ಇನ್ ಗುಲ್ಬರ್ಗಾ ವಾರ್ತೆಗಳು ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್ ಗೋಲ್ಡ್ ಹಬ್ ಮೇನ್ ರೋಡ್ ಗುಲ್ಬರ್ಗಾ ಸಹ ಪ್ರಾಯೋಜಕರು ದೇವಾನಂದ್ ಸಾರಿ ಸೆಂಟರ್ ಕಾಮತ್ ಹೋಟೆಲ್ ಹಿಂದುಗಡೆ ಸುಪರ್ ಮಾರ್ಕೆಟ್ ಕಲಬುರ್ಗಿ ಲಗೇಜ್ ಶಾಪಿಂಗ್ ವಿವಿ ಸಂಘ ಶಾಪಿಂಗ್ ಕಾಂಪ್ಲೆಕ್ಸ್ ವೆಟರ್ನರಿ ಆಸ್ಪತ್ರೆ ಎದುರುಗಡೆ ಗುಲ್ಬರ್ಗಾ ಗೋದ್ರೇಜ್ ಇಂಟೀರಿಯರ್ ಬಿಸೈಡ್ ಬಿಗ್ ಬಜಾರ್ ಕಲಬುರ್ಗಿ ಕಾಲ್ ಅಸ್ ಆನ್ ಎನಿ ಕ್ವೈರಿ ಮಹಾಲಕ್ಷ್ಮಿ ಜುವೆಲ್ಲರ್ಸ್ ಗೋಲ್ಡ್ ಹಬ್ ಮೇನ್ ರೋಡ್ ಗುಲ್ಬರ್ಗಾ ವಿಶ್ವಾಸಕ್ಕೆ ಮತ್ತೊಂದು ಹೆಸರೇ ಮಹಾಲಕ್ಷ್ಮಿ ಜುವೆಲ್ಲರ್ಸ್ ದೇವಾನಂದ್ ಸಾರಿ ಸೆಂಟರ್ ಹಲವು ವರ್ಷಗಳಿಂದ ಕಲಬುರಗಿ ಮಹಾಜನತೆಯ ಭರವಸೆ ಗಳಿಸಿರುವ ರೇಷ್ಮೆ ಸೀರೆಗಳ ಅತಿದೊಡ್ಡ ಎಸಿ ಶೋರೂಮ್ ಹಬ್ಬಗಳು ಮದುವೆ ಉಪನಯನ ಹಾಗೂ ನಿಮ್ಮ ಮನೆಯ ಯಾವುದೇ ಶುಭ ಸಮಾರಂಭಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳಿಗೆ ದೂರದ ಬೆಂಗಳೂರು ಹೈದರಾಬಾದ್ ನಂತಹ ನಗರಗಳಿಗೆ ಹೋಗುವ ಅಗತ್ಯವಿಲ್ಲ ದೇವಾನಂದ್ ಸಾರಿ ಸೆಂಟರ್ ನೀಡುತ್ತಿದೆ ಎಕ್ಸ್ಕ್ಲೂಸಿವ್ ಸಿಲ್ಕ್ ಸಾರಿ ಕಲೆಕ್ಷನ್ ದೇವಾನಂದ್ ಸಾರಿ ಸೆಂಟರ್ ನಲ್ಲಿ ಈಗ ಮದುವೆ ಮುಂತಾದ ಶುಭ ಸಮಾರಂಭಗಳಿಗೆ ಬೇಕಾದ ವೆಡ್ಡಿಂಗ್ ಸಿಲ್ಕ್ ಸಾರೀಸ್ ಎಕ್ಸ್ಕ್ಲೂಸಿವ್ ಕಾಂಚೀವರಂ ಪ್ಯೂರ್ ಸಿಲ್ಕ್ ಸೀರೆಗಳು ವಿವಿಧ ವಿನ್ಯಾಸಗಳಲ್ಲಿ ಕಾಂಚೀವರಂ ಸೇರಿದಂತೆ ಪ್ಯೂರ್ ಅರಣಿ ಸಿಲ್ಕ್ ಪ್ಯೂರ್ ಉಪ್ರಾ ಸಿಲ್ಕ್ ಮಲಾಯ್ ಸಿಲ್ಕ್ ಎಂದೇ ಹೆಸರಾದ ಸಾಫ್ಟ್ ಸಿಲ್ಕ್ ಪ್ಯೂರ್ ಧರ್ಮಾವರಂ ಸಿಲ್ಕ್ ಪ್ಯೂರ್ ಜೂಟ್ ಸಿಲ್ಕ್ ಫ್ಯಾನ್ಸಿ ಡಿಸೈನರ್ ಬನಾರಸ್ ಸೀರೆಗಳು ಫ್ಯಾನ್ಸಿ ಡಿಸೈನರ್ ವರ್ಕ್ ಸ್ಯಾರೀಸ್ ಪ್ಯೂರ್ ಪೈಠಣಿ ಮತ್ತು ಗದ್ವಾಲ್ ಸಿಲ್ಕ್ ಸೀರೆಗಳು ಹಾಗೂ ಆಕರ್ಷಕ ಫ್ಯಾನ್ಸಿ ಸೂಪರ್ ನೆಟ್ ಸ್ಯಾರೀಸ್ ಸಾಂಪ್ರದಾಯಿಕ ಮೆರುಗು ನೀಡುವ ಇಲ್ಕಲ್ ಸೀರೆಗಳು ಹಾಗೂ ಬಗೆ ಬಗೆಯ ಸೀರೆಗಳು ಭೇಟಿ ಕೊಡಿ ದೇವಾನಂದ್ ಸಾರಿ ಸೆಂಟರ್ ಕಾಮತ್ ಹೋಟೆಲ್ ಹಿಂದುಗಡೆ ಸೂಪರ್ ಮಾರ್ಕೆಟ್ ಕಲಬುರಗಿ ದೂರವಾಣಿ 0847226159 ಲಗೇಜ್ ಶಾಪಿ ಉತ್ತರ ಕರ್ನಾಟಕದಲ್ಲಿಯೇ ಮೊಟ್ಟ ಮೊದಲ ಬೃಹತ್ ಲಗೇಜ್ ಶೋರೂಮ್ ಪ್ರಥಮ ಬಾರಿ ನಿಮ್ಮ ನಗರ ಗುಲ್ಬರ್ಗಾದಲ್ಲಿ ವಿಐಪಿ ಅಲ್ಫಾ ಸ್ಕೈ ಬ್ಯಾಗ್ಸ್ ಅರಿಸ್ಟೋಕ್ರಾಟ್ ಫಾಸ್ಟ್ ಟ್ರ್ಯಾಕ್ ವೈಲ್ಡ್ ಕ್ರಾಫ್ಟ್ ಬ್ಯಾಗಿಟ್ ಕೆಪ್ರಸಿ ವಿಕ್ಟೋರಿ ನಾಕ್ಸ್ ಡೀಲರ್ಶಿಪ್ ಹೊಂದಿವೆ ಲಗೇಜ್ ಶಾಪಿಯಲ್ಲಿ ಏರ್ ಬ್ಯಾಗ್ಸ್ ಟ್ರಾಲೀಸ್ ಸೂಟ್ ಕೇಸ್ ಬ್ರೀಫ್ ಕೇಸ್ ಸ್ಕೂಲ್ ಬ್ಯಾಗ್ಸ್ ಕಾಲೇಜ್ ಬ್ಯಾಗ್ಸ್ ಡಾಕ್ಯುಮೆಂಟ್ಸ್ ಬ್ಯಾಗ್ಸ್ ಕ್ಯಾಶ್ ಬ್ಯಾಗ್ಸ್ ವ್ಯಾಲೆಟ್ಸ್ ಟಿಫನ್ ಬ್ಯಾಗ್ ಗಳು ದೊರೆಯುತ್ತವೆ ಮಹಿಳೆಯ ಆಫೀಸ್ ಬ್ಯಾಗ್ಸ್ ಮಹಿಳೆಯ ಹ್ಯಾಂಡ್ ಬ್ಯಾಗ್ಸ್ ಕಚ್ಚಸ್ ಮಹಿಳೆಯ ಲ್ಯಾಪ್ಟಾಪ್ ಬ್ಯಾಗ್ ಗಳು ಇಂಪೋರ್ಟೆಡ್ ಲೇಡೀಸ್ ಹ್ಯಾಂಡ್ ಬ್ಯಾಗ್ ಗಳು ಹಾಗೂ ಮರುಮಗಳ ಕಲೆಕ್ಷನ್ ಗಳು ಕಾಸ್ಮೆಟಿಕ್ ಪೌಚ್ ಟಾಯ್ಲೆಟರಿ ಕಿಟ್ ಮನಿ ಬೆಲ್ಟ್ ಪಾಸ್ಪೋರ್ಟ್ ಹೋಲ್ಡರ್ ನಂತಹ ಅಕ್ಸೆಸರಿಗಳು ನಮ್ಮಲ್ಲಿ ದೊರೆಯುತ್ತವೆ ಪ್ರವಾಸಕ್ಕೆ ಅಗತ್ಯವಿರುವ ಎಲ್ಲಾ ಲಗೇಜ್ ಗಳು ಒಂದೇ ಸೂರಿನಡಿ ಸಂಪರ್ಕಿಸಿ ಲಗೇಜ್ ಶಾಪಿ ವಿವಿ ಸಂಘ ಶಾಪಿಂಗ್ ಕಾಂಪ್ಲೆಕ್ಸ್ ವೆಟರ್ನರಿ ಆಸ್ಪತ್ರೆ ಎದುರುಗಡೆ ಗುಲ್ಬರ್ಗಾ ದೂರವಾಣಿ ಸಂಖ್ಯೆ 236333 ಮೊಬೈಲ್ ಸಂಖ್ಯೆ 9742136333 ಇಂಡಿಯಾಸ್ ಲಾರ್ಜೆಸ್ಟ್ ಫರ್ನಿಚರ್ ಬ್ರ್ಯಾಂಡ್ ನವಿನಿವರ್ ಕಲಬುರಗಿ ಗೋದ್ರೇಜ್ ಇಂಟೀರಿಯರ್ ಕಂಫರ್ಟ್ ಅಂಡ್ ವೆಲ್ ಡಿಸೈನ್ಡ್ ಫನ್ ಅಂಡ್ ಫಂಕ್ಷನಲ್ ಫರ್ನಿಚರ್ ಸೊಲ್ಯೂಷನ್ಸ್ ಫಾರ್ ಹೋಮ್ ಅಂಡ್ ಆಫೀಸ್ ಹಾಸ್ಪಿಟಲ್ಸ್ ಅಂಡ್ ಹೆಲ್ತ್ ಕೇರ್ ಎಸ್ಟಾಬ್ಲಿಷ್ಮೆಂಟ್ಸ್ ಎಜುಕೇಷನ್ ಅಂಡ್ ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ಸ್ ಫಾರ್ ಬೆಡ್ರೂಮ್ ಗೋದ್ರೇಜ್ ಇಂಟೀರಿಯರ್ ಹ್ಯಾಸ್ ಮೆನಿ ಆರ್ಟಿಸ್ಟಿಕ್ ಕಾನ್ಸೆಪ್ಟ್ಸ್ ಬೆಡ್ಸ್ ಕಬೋರ್ಡ್ಸ್ ಅಂಡ್ ಆಕ್ಸೆಸರೀಸ್ ವಿಲ್ ಡಿಸೈರ್ ಟು ಸರ್ವ್ ಫಾರ್ ಯುವರ್ ಲಿವಿಂಗ್ ರೂಮ್ ಸೋಫಾಸ್ ಕಾಫಿ ಟೇಬಲ್ಸ್ ವಾಲ್ ಯುನಿಟ್ಸ್ ಟಿವಿ ಟ್ರಾಲೀಸ್ ಒಕೇಶನಲ್ ಫರ್ನಿಚರ್ಸ್ ಡೆಕೋರ್ ಯುವರ್ ಹೋಮ್ ವಿತ್ ವೆಲ್ ಫರ್ನಿಶ್ಡ್ ಡೈನಿಂಗ್ ಟೇಬಲ್ಸ್ ಡೈನಿಂಗ್ ಚೇರ್ಸ್ ಅಂಡ್ ಕಿಡ್ಸ್ ಫರ್ನಿಚರ್ಸ್ ಶಟರ್ ಟೈಪ್ಸ್ ಕಿಚನ್ ಲೇಔಟ್ಸ್ ಅಂಡ್ ಆಕ್ಸೆಸರೀಸ್ ಫಾರ್ ಯುವರ್ ಕಂಫರ್ಟ್ ಕಿಚನ್ ಝೋನ್ ಮಾಡ್ಯುಲರ್ ಫರ್ನಿಚರ್ಸ್ ಕ್ಯಾಬಿನ್ ಫರ್ನಿಚರ್ಸ್ ಆಫೀಸ್ ಡೆಸ್ಕ್ ಮಲ್ಟಿಪರ್ಪಸ್ ಟೇಬಲ್ಸ್ ಗೋದ್ರೇಜ್ ಇಂಟೀರಿಯರ್ ಪ್ರೆಸೆಂಟ್ಸ್ ವರ್ಲ್ಡ್ ಬೆಸ್ಟ್ ಮ್ಯಾಟ್ರಸಸ್ ಲೇಟೆಕ್ಸ್ ಮ್ಯಾಟ್ರಸಸ್ ಸ್ಪ್ರಿಂಗ್ ಮ್ಯಾಟ್ರಸಸ್ ವೈರ್ ಅಂಡ್ ಫೋಮ್ ಮ್ಯಾಟ್ರಸಸ್ ಅಂಡ್ ಬೆಡ್ ಆಕ್ಸೆಸರೀಸ್ ಗೋದ್ರೇಜ್ ಇಂಟೀರಿಯರ್ ಬಿಸೈಡ್ ಬಿಗ್ ಬಜಾರ್ ಕಲಬುರಗಿ ಕಾಲ್ ಅಸ್ ಆನ್ ಎನಿ ಕ್ವೈರಿ 9000400458 or 9000098179
ನಮಸ್ಕಾರ, ಇಂಗುಲ್ಬರ್ಗ ವಾರ್ತೆಗಳಿಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು. ಪ್ಲಾಸ್ಟಿಕ್ ಬಳಕೆಯ ಕುರಿತು ನಗರದಲ್ಲಿ ಎಚ್ಕೆಸಿಸಿಐ ವತಿಯಿಂದ ಜಾಗೃತಿ ಕಾರ್ಯಕ್ರಮ ಆಯೋಜನೆ. ಪ್ಲಾಸ್ಟಿಕ್ ಕ್ಯಾರಿಬ್ಯಾಗ್ ತಯಾರಿಕಾ ಘಟಕದ ಮೇಲೆ ದಾಳಿ, 6 ಟನ್ ಪ್ಲಾಸ್ಟಿಕ್ ಜಪ್ತಿ. ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯಕ್ಕೆ ಆಗ್ರಹಿಸಿ ನವೆಂಬರ್ 1 ಪ್ರತ್ಯೇಕ ಧ್ವಜಾರೋಹಣಕ್ಕೆ ಸಿದ್ಧತೆ. ಕಲಬುರಗಿಯ ಜವಾಹರ್ ನವೋದಯ ವಿಶ್ವವಿದ್ಯಾಲಯದಲ್ಲಿ 2019 ಸಾಲಿನ ಪ್ರವೇಶಕ್ಕೆ ಅರ್ಜಿ ಆಹ್ವಾನ. ಅರ್ಜಿ ಸಲ್ಲಿಸಲು ನವೆಂಬರ್ 30 ಕೊನೆಯ ದಿನ. ಈಗ ವಾರ್ತೆಗಳ ವಿವರ. ಪ್ಲಾಸ್ಟಿಕ್ ಬಳಕೆಯ ಬಗ್ಗೆ ಜಾಗೃತಿ ಕಾರ್ಯಕ್ರಮವನ್ನು ಕಲಬುರಗಿ ನಗರದ ಎಚ್ಕೆಸಿಸಿಐ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವೇದಿಕೆ ಮೇಲಿನ ಉಪಸ್ಥಿತ ಗಣ್ಯರು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದರು. ನಂತರ ಅತಿಥಿ ಗಣ್ಯರಿಗೆ ಸನ್ಮಾನಿಸಿ ಸತ್ಕರಿಸಲಾಯಿತು. ಬಳಿಕ ಜಾಗೃತಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎಚ್ಕೆಸಿಸಿಐ ಅಧ್ಯಕ್ಷ ಅಮರನಾಥ್ ಪಾಟೀಲ್ ಅವರು ಮಾತನಾಡಿದರು. ನಮ್ಮ ಎನ್ವಿರಾನ್ಮೆಂಟ್ ಯಾವ ರೀತಿ ಬಿಟ್ಟು ಹೋಗ್ತಾ ಅಂತ ಒಂದು ಜ್ಞಾನ ನಮ್ಮಲ್ಲಿ ಬರಬೇಕು. ನಮ್ಮಲ್ಲಿ ಮಾರಾಟಗಾರರಷ್ಟಲ್ಲ, ಈವನ್ ಪ್ರತಿಯೊಬ್ಬ ಸಿಟಿಜನ್ ಆಫ್ ಇಂಡಿಯಾದಲ್ಲೂ ಬರಬೇಕು, ಪ್ರತಿಯೊಬ್ಬರಲ್ಲೂ ಬರಬೇಕು. ಪ್ಲಾಸ್ಟಿಕ್ ನಾವು ಬಳಕೆಯನ್ನು ನಾವು ಮಾಡಬಾರದು ಅಂತ ಒಂದು ಬರಬೇಕು. ಆ ರೀತಿ ಬಂದಾಗ ಮಾತ್ರ ಒಂದು ಸುಧಾರಣೆ ಆಗ್ತದೆ. ನನಗೆ ಅನಿಸಿದ ಮಟ್ಟಿಗೆ ಕೇವಲ ನಮ್ಮ ಒಂದು ವ್ಯಾಪಾರಿ ವರ್ಗವನ್ನು ಈ ರೀತಿ ಸ್ವಲ್ಪ ಹೆಚ್ಚು ಒತ್ತಡ ತರ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. 100% ನಾವು ಇದು ಹೋಗ್ತೇವೆ. ಪ್ಲಾಸ್ಟಿಕ್ ನಮ್ಮ ಜೀವನದಲ್ಲಿ ಬರಬಾರ್ದು, ಒಂದೇ ಬರುವಂಥ ದಿನಗಳಲ್ಲೂ ಕೂಡ ನಾವು ಅದನ್ನು ಕಂಟ್ರೋಲ್ ಮಾಡುವಂತ ನಾವು ಪ್ರಯತ್ನ ಮಾಡ್ತೇವೆ. ಆದರೆ ಪ್ಯಾನಿಕ್ ವಿಷಯ ಏನು ಅಂತಂದರೆ, ಇಮಿಡಿಯೇಟ್ ಆಗಿ ಹೀಗೆ ನಾವು ಮಾಡ್ತೀವಿ ಅನ್ನೋದಕ್ಕಿಂತ ನಮ್ಮ ಗ್ರಾಹಕರಲ್ಲಿ, ನಮ್ಮ ಕಸ್ಟಮರ್ಸಲ್ಲಿ ಈಗ ಮಹಾರಾಷ್ಟ್ರದಲ್ಲಿ ಕಾನೂನಿದೆ. ಈವನ್ ಮಾರ್ಕೆಟ್ ಕೂಡಲ್ಲ, ಅವ್ರು ಪ್ಲಾಸ್ಟಿಕ್ ಬ್ಯಾಗ್ ಏನಾದರೂ ತೊಗೊಂಡು ಹೋದರೆ 5,000 ದಂಡ ಅಂತೇಳಿ ಅದು ಕಾನೂನು ಮಾಡಿದ್ದಾರೆ. ಈವನ್ ಪ್ರೆಸೆಂಟ್ಮೆಂಟ್ ಕಾನೂನು ಇದೆ. ಸುಮ್ಮನೆ ಮಾರ್ಕೆಟಲ್ಲಿ ಬ್ಯಾಗ್ ತೊಗೊಂಡು ಬರ್ತಾರೆ. ನಮ್ಮಲ್ಲಿ ಏನಾಗಿದೆ ಪ್ಯಾನಿಕ್ ವಿಷಯ ಅಂತಂದರೆ, ಕಸ್ಟಮರ್ಸ್ ಯಾರಾದರೂ ಬಂದರೆ ಗೂಡ್ಸ್ ಖರೀದಿ ಮಾಡ್ತಾರೆ, ನಾವೊಂದು 10 ಗೂಡ್ಸ್ ತೊಗೊಂಡಿದ್ದೀವಿ ಪ್ಲಾಸ್ಟಿಕ್ ಬ್ಯಾಗಲ್ಲಿ ಹಾಕ್ಬಿಡಿ, ಕ್ಯಾರಿ ಬ್ಯಾಗಲ್ಲಿ ಹಾಕ್ಬಿಡಿ ಅಂತಾರೆ. ಹಾಕ್ಬಿಡದೆ ಇದ್ರೆ ಬಿಟ್ಟು ಹೋಗುವಂಥ ಸಂದರ್ಭಗಳಿವೆ. ತದನಂತರ ಕಲಬುರಗಿ ಜಿಲ್ಲಾಧಿಕಾರಿ ಆರ್ ವೆಂಕಟೇಶ್ ಕುಮಾರ್ ಅವರು ಮಾತನಾಡಿದರು. ಮಾಡಿದಾಗ ನಮ್ಮ ಅನ್ನ ಗಮನಕ್ಕೆ ಬಂದಿರೋದು ಟೈಮ್ ಬೇಕು. ಒಂದು 24 hours ಟೈಮ್ ಕೊಟ್ಟರೆ ನಾವು ಇದೆಲ್ಲ ಮೂವ್ ಮಾಡ್ತೀವಿ. ಸೊ ಅದಕ್ಕೆ ನಾನು ಈಗ ಮುಂಚಿತವಾಗಿಯೇ ಕಾರ್ಪೊರೇಷನ್ ಕಮಿಷನರ್, ಕಾರ್ಪೊರೇಷನ್ ಆಫೀಷಿಯಲ್ಸ್ ಕೇಳಿ ಅಸೋಸಿಯೇಷನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ ಈ ಥರ ನೀವು ಡೆಡ್ಲೈನ್ ಕೊಡ್ತೀವ, ಅದರೊಳಗೆ ಬೇರೆ ಇದಕ್ಕೆ ಶಿಫ್ಟ್ ಆಗಬೇಕು. ಜನ ಬರ್ತಾರೆ, ಅವ್ರು ಏನು ಮಾಡ್ತಾರೆ, ಅವರು ಆಟೋಮೆಟಿಕ್ಲಿ ಬದಲಾವಣೆ ಆಗ್ತಾರೆ. ಬಟ್ ನಾವು ಸ್ವಲ್ಪ ಕರೆಕ್ಟಾಗಿ ಇದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿದರೆ ಆಟೋಮೆಟಿಕ್ಲಿ ತೆಗೆದುಕೊಂಡು ಬೇರೆ ಏನು ದಾರಿನೂ ಇಲ್ಲ. ಇಲ್ಲ ಇನ್ನೊಂದು ತಿಂಗಳು ಟೈಮ್ ಕೊಡ್ತೀವಿ ಅಂದ್ರೂ ಕೂಡ ಒಂದು ತಿಂಗಳಲ್ಲಿ ಏನೇನು ಮಾಡ್ತೀವಿ, ಅದಕ್ಕೆ ಆ್ಯಕ್ಷನ್ ಪ್ಲಾನ್ ಬೇಕು, ಏನು ಮಾಡ್ತೀವಿ. ಮ್ಯಾಕ್ಸಿಮಮ್ ಎಸ್ಟಾಬ್ಲಿಷ್ಡ್ ಅಲ್ಟರ್ನೇಟಿವ್ ಇಲ್ಲ ಅಂದಿಲ್ಲ, ಅಲ್ಟರ್ನೇಟಿವ್ಸ್ ಇದೆ. ಸ್ಟಾರ್ಟಿಂಗ್ ಫ್ರಮ್ ಪೇಪರ್ ಕಪ್, ಈಗ ನನ್ನ ಆಫೀಸ್ನಲ್ಲಿ ನಾವು ಯಾವುದು ಯೂಸ್ ಮಾಡ್ತಾ ಇಲ್ಲ ಪ್ಲಾಸ್ಟಿಕ್. ಇದರಲ್ಲಿ ಸರ್ಕಾರದ ಆದೇಶ ಮಾಡಿದ್ದಾರೆ, ಯಾವುದೇ ಸಭೆಗಳಲ್ಲಿ ಈ ವಾಟರ್ ಬಾಟಲ್ಸ್ ಕೂಡ ಯೂಸ್ ಮಾಡಬಾರ್ದು. ಪ್ಲಾಸ್ಟಿಕ್ ಬಾಟಲ್ ಸುಟ್ ಮಾಡಿದ್ವಿ, ಈಗೆಲ್ಲ ಗ್ಲಾಸ್ ಇಲ್ಲ ಪೇಪರ್ ಕೊಡ್ತೇವೆ, ಅದು ಕೂಡ ಚೀಪಾಗಿ ಅವೈಲೇಬಲ್ ಇದೆ. ಅದೇ ಅಂಗಡಿನಲ್ಲಿ ಎಲ್ಲಿ ಪ್ಲಾಸ್ಟಿಕ್ ಮಾಡ್ತಾರೋ, ನಾನು ರೈಡ್ ಮಾಡಿದಾಗ ನಾನು ನೋಡಿದ್ದೆ ಎಲ್ಲ ಅಂಗಡಿಗಳು, 3-4 ಅಂಗಡಿ ನೋಡಿದ್ದೆ, ಎಲ್ಲ ಅಂಗಡಿಗಳು ಪೇಪರ್ ಕಪ್ ಇಟ್ಕೊಂಡಿದ್ದಾರೆ.
ಬಟ್ ಅದಕ್ಕೆ ನೀವು ಸ್ವಲ್ಪ ಚೀಪ್ ಅಂತ ಕಾಣ್ತದೆ ಪ್ಲಾಸ್ಟಿಕ್. ಸೊ ಚೀಪ್ ಇದೆ, ಅದಕ್ಕೆ ಆ ಕಾರಣದಿಂದ ಮಾಡ್ತಾರೆ. ಏನೇ ಅಮೌಂಟ್ ಇಲ್ಲ, ಅದನ್ನು ನೀವು ಕನ್ಸ್ಯೂಮರ್ಗೆ ಟ್ರಾನ್ಸ್ಫರ್ ಮಾಡ್ತೀರ. ಒಂದು ರೂಪಾಯಿ ಕೊಟ್ಟು ಒಂದು ತಗೊಳ್ತೀವಿ, 2 ರೂಪಾಯಿ ಕೊಟ್ಟು ತಗೊಳ್ತೀವಿ ಅಂದ್ರೆ ಎಕ್ಸ್ಟ್ರಾ ಅಮೌಂಟ್ ಬರೋದನ್ನು ಕನ್ಸ್ಯೂಮರ್ ಯಾರು ತಗೊಳ್ತಾನೋ ಅವ್ರಿಗೆ ಕೊಡ್ತೀವಿ, ಜನರಿಗೆ ಕೊಡ್ತೀವಿ, ಅವ್ರನ್ನೇ ಕಟ್ಟ. ಈ ಸಂದರ್ಭದಲ್ಲಿ ಕಲಬುರಗಿ ಮಹಾನಗರ ಪಾಲಿಕೆಯ ಕಮಿಷನರ್ ಆರ್ ಎಸ್ ಪೆದ್ದಯ್ಯ, ಪತ್ರಕರ್ತ ವಾದಿರಾಜ್ ವ್ಯಾಸಮುದ್ರ, ದೇವಯ್ಯ ಗುತ್ತೇದಾರ್, ಶಿವಶಾಣಪ್ಪ ನಂದಗಿರಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ರಾಜ್ಯದಲ್ಲಿ ಪ್ಲಾಸ್ಟಿಕ್ ನಿಷೇಧ ಮಾಡಿರುವ ನಡುವೆಯೂ ಅಕ್ರಮವಾಗಿ ಪ್ಲಾಸ್ಟಿಕ್ ತಯಾರಿಸುತ್ತಿದ್ದ ಕಂಪನಿಗೆ ಮಹಾನಗರ ಪಾಲಿಕೆ ಹಾಗೂ ಪೊಲೀಸರು ಸೋಮವಾರದಂದು ಜಂಟಿಯಾಗಿ ದಾಳಿ ನಡೆಸಿದ್ದಾರೆ. ಪಾಲಿಕೆಯ ಪರಿಸರ ಸಂರಕ್ಷಣಾಧಿಕಾರಿ ಮುನಾಫ್ ಪಟೇಲ್ ನೇತೃತ್ವದಲ್ಲಿ ನಗರದ ಹೊರವಲಯದ ನಂದೂರ್ ಕೈಗಾರಿಕಾ ಪ್ರದೇಶ ಶಿವ ಪ್ಲಾಸ್ಟಿಕ್ ಇಂಡಸ್ಟ್ರಿ ಮೇಲೆ ದಾಳಿ ನಡೆಸಲಾಗಿದೆ. ದಾಳಿ ವೇಳೆ ಲಕ್ಷಾಂತರ ಮೌಲ್ಯದ ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳು, ಪ್ಲಾಸ್ಟಿಕ್ ಅರೆ ಉತ್ಪನ್ನಗಳನ್ನು ವಶಕ್ಕೆ ಪಡೆದಿದ್ದಾಗಿ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಕುರಿತು ವಿಶ್ವವಿದ್ಯಾಲಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಬೇಡಿಕೆಗಾಗಿ ಆಗ್ರಹಿಸಿ ಕರ್ನಾಟಕ ರಾಜ್ಯೋತ್ಸವ ದಿನವಾದ ನವೆಂಬರ್ 1ರಂದು ಬೆಳಿಗ್ಗೆ 7:30ಕ್ಕೆ ಕಲಬುರಗಿ ನಗರದ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಲ್ಲಿ ಪ್ರತ್ಯೇಕ ರಾಜ್ಯ ಧ್ವಜಾರೋಹಣ ಮಾಡಲು ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಜಾಗೃತಿ ಸಮಿತಿ ನಿರ್ಧರಿಸಿದೆ. ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಭಿವೃದ್ಧಿಯಾಗಬೇಕು ಎಂದರೆ ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆದಾಗಲೇ ಅದು ಸಾಧ್ಯ. ಹೀಗೆಂದು ತಿಳಿದು ಪ್ರತ್ಯೇಕ ರಾಜ್ಯಕ್ಕಾಗಿ ಹೋರಾಟ ಚುರುಕುಗೊಳಿಸಲು ನಿರ್ಧರಿಸಲಾಗಿದೆ ಎಂದು ಸಮಿತಿ ಅಧ್ಯಕ್ಷ ಎಂಎಸ್ ಪಾಟೀಲ್ ನರಬೋ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಯಾವುದೇ ರೀತಿಯಲ್ಲ ಸಾಹಿತ್ಯ ವಲಯ ಆಗಿರ್ಬೋದು, ಇತ್ತೀಚೆಗೆ ಏನು ಹೈದರಾಬಾದ್ ಕರ್ನಾಟಕ ಪ್ರದೇಶದ ಪ್ರತ್ಯೇಕ ರಾಜ್ಯ ಧ್ವಜಾರೋಹಣ ಸನ್ಮಾನ್ಯ ಶ್ರೀ ವೈದ್ಯನಾಥ್ ಪಾಟೀಲ್ ಅವರು ಸುಮಾರು 20 ವರ್ಷಗಳಿಂದ ಮಾಡ್ತಾ ಇದ್ರು. ಅದರ ಒಂದು ಹೋರಾಟದ ಫಲವೇ, ಅದರ ಒಂದು ಬೆದರಿಕೆ ಫಲ ಇವತ್ತು ದಿವಸ ಹೈದರಾಬಾದ್ ಕರ್ನಾಟಕ ನ್ಯಾಯ ಕೊಡ್ಬೇಕಂತೇಳಿ ಏನು 371 ಜೆ ಕಲಂ ತಿದ್ದುಪಡಿ ಮಾಡಿದ್ರು. ಆದರೆ ತಿದ್ದುಪಡಿ ಆದ್ಮೇಲೆ ಮುಂಬೈ ಕರ್ನಾಟಕ ಭಾಗದವರಿಗೆ ಹೈದರಾಬಾದ್ ಪ್ರದೇಶದ ಮೇಲೆ ಸವಾರಿ ಮಾಡಲು ಸರಳವಾಗುತ್ತದೆ ಎನ್ನುವ ಉದ್ದೇಶದಿಂದ ಮುಂಬೈ ಕರ್ನಾಟಕದವರು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಕೇಳುತ್ತಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗ ಸೇರಿಕೊಂಡು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಕೇಳಿದರೆ ನಾವು ಬೆಂಬಲಿಸುವುದಿಲ್ಲ. ಕಲ್ಯಾಣ ಕರ್ನಾಟಕ ಭಾಗದ ಜನ 371 ಜೆ ತಿದ್ದುಪಡಿಗಾಗಿ ಹೋರಾಟ ಮಾಡಿದ್ದು ಈಗ ಅದರ ಅನುಷ್ಠಾನಕ್ಕಾಗಿ ಹೋರಾಟ ಮಾಡಬೇಕಾಗಿ ಬಂದಿದೆ. ಇದು ಈ ಭಾಗದ ಜನರ ದುರ್ದೈವವೋ ಅಥವಾ ಜನಪ್ರತಿನಿಧಿಗಳ ನಿರ್ಲಕ್ಷ್ಯವೋ, ಒಟ್ಟಿನಲ್ಲಿ ನಮ್ಮ ಭಾಗಕ್ಕೆ ಮೇಲಿಂದ ಮೇಲೆ ಅನ್ಯಾಯವಾಗುತ್ತಿದೆ ಎಂದರು. ಕೇಳುವ ಉದ್ದೇಶ ಹೈದರಾಬಾದ್ ಕರ್ನಾಟಕ ಅನ್ನೋ ಹೆಸರನ್ನೇ ನಾಮಿನೇಷನ್ ಮಾಡೋದು. 371 ಕೂಡ ಯಾವುದೇ ರೀತಿ ಯಶಸ್ವಿ ಆಗಲಂಗೆ ನೋಡ್ಕೋ ಒಂದು ಷಡ್ಯಂತ್ರ ಇದರಲ್ಲಿ ಅಡಗಿರುವುದರಿಂದ ಅದಕ್ಕೆ ಹೈದರಾಬಾದ್ ಕರ್ನಾಟಕ ಜನರು ಎಂದೆಂದಿಗೂ ಬೆಂಬಲ ಕೊಡುವವರಲ್ಲ, ಕೊಡುವುದೂ ಇಲ್ಲ. ಆ ದೃಷ್ಟಿಯಿಂದ ನಾವು ಹೈದರಾಬಾದ್ ಕರ್ನಾಟಕ ಈ 371 ಜೆ ಸಂಪೂರ್ಣ ಅನುಷ್ಠಾನಗೊಳಿಸಲೇಬೇಕು. ಒಂದು ವೇಳೆ ಗೊಳಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ತೆಲಂಗಾಣ ಮಾದರಿಯಲ್ಲಿ ಒಂದು ಉಗ್ರವಾದ ಹೋರಾಟನೇ ಪ್ರಾರಂಭ ಮಾಡಬೇಕಾಗ್ತದೆ ಅನ್ನತಕ್ಕಂಥ ಒಂದು ಎಚ್ಚರಿಕೆಯನ್ನು ರಾಜ್ಯ ಸರ್ಕಾರಕ್ಕೆ ನೀಡುವ ಸಲುವಾಗಿ ನವೆಂಬರ್ 1ರಂದು ಬೆಳಗ್ಗೆ 7:30ಕ್ಕೆ ಕಲಬುರಗಿಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಸರ್ಕಲ್ನಲ್ಲಿ ಪ್ರತ್ಯೇಕ ರಾಜ್ಯ ಧ್ವಜಾರೋಹಣವನ್ನು ನಾವು ಮಾಡಲು ನಿರ್ಧರಿಸಿದ್ದೇವೆ. ಈ ಒಂದು ಧ್ವಜಾರೋಹಣದಲ್ಲಿ
ಈ ಭಾಗದ ಅಭಿವೃದ್ಧಿ ಚಿಂತಕರು, ವಿದ್ಯಾರ್ಥಿಗಳು, ಸಾಹಿತಿಗಳು ಎಲ್ಲರೂ ಬಂದು ಈ ಭಾಗದ ಅಭಿವೃದ್ಧಿಗೆ ಒಂದು ಸಹಕಾರ ನೀಡಬೇಕು. ಮತ್ತು ಈ ಒಂದು ಹೋರಾಟ ಯಶಸ್ವಿಯಾದರೆ ಸರ್ಕಾರ ನಮ್ಮ ಮುಂದಿನ ನಡೆ ಏನಿಡ್ತದೆ ಅನ್ನತಕ್ಕಂಥದ್ದನ್ನು ಯೋಚನೆ ಮಾಡಬೇಕಾಗಿದೆ. ಆ ದೃಷ್ಟಿಯಿಂದ ಎಲ್ಲರೂ ಭಾಗವಹಿಸಿ ಈ ಒಂದು ಈ ಸುದ್ದಿಗೋಷ್ಠಿಯಲ್ಲಿ ಶಾನಗೌಡ ಪಾಟೀಲ್ ಹರ್ಸು, ಮಂಜುನಾಥ್ ಅಂಕಲ್ಗಿ, ಶರಣು ಪಾಟೀಲ್ ಕುಂಸಿ ಉಪಸ್ಥಿತರಿದ್ದರು. ಜವಾಹರ್ ನವೋದಯ ವಿದ್ಯಾಲಯ ಕಲಬುರಗಿ ಜಿಲ್ಲೆಯ 1 ಮತ್ತು 2 ಶಾಲೆಗಳಿಗೆ 6ನೇ ತರಗತಿಯ ಪ್ರವೇಶಕ್ಕಾಗಿ ಆಯ್ಕೆ ಪರೀಕ್ಷೆ 2019 ಮತ್ತು 2020 ಸಾಲಿನ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಏಕೆಂದು ರಮೇಶ್ ರಾಠೋಡ್ ಅವರು ತಿಳಿಸಿದ್ದಾರೆ. 2018 ಮತ್ತು 2019 ಸಾಲಿನಲ್ಲಿ 5ನೇ ತರಗತಿಯಲ್ಲಿ ಓದುತ್ತಿರುವ ನವೋದಯ ವಿದ್ಯಾಲಯದ ಶಾಲೆಗಳಿಗೆ ಪ್ರವೇಶಕ್ಕೆ ಅರ್ಹರಾಗಿರುತ್ತಾರೆ. ಆನ್ಲೈನ್ ಅರ್ಜಿ ಸಲ್ಲಿಸಲು ನವೆಂಬರ್ 30 ಕೊನೆಯ ದಿನಾಂಕವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಆಸಕ್ತರು ಈ ಕೆಳಗಿನ ನಂಬರ್ಗಳಿಗೆ ಸಂಪರ್ಕಿಸಲು ಕೋರಲಾಗಿದೆ. ಸಂಪರ್ಕದ ಸಂಖ್ಯೆ ಹೀಗಿದೆ: 9449938501, 9964036312. ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವ ಜವಾಹರ್ ನವೋದಯ ವಿದ್ಯಾಲಯ ಕೋರ್ವ, ತಾಲೂಕು ಚಿತ್ತಾಪುರ ಜಿಲ್ಲಾ ಕಲಬುರಗಿಯಲ್ಲಿ 6ನೇ ತರಗತಿಗೆ ಪ್ರವೇಶಕ್ಕಾಗಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 30 ನವೆಂಬರ್ 2018. ವಿಶೇಷವಾಗಿ ಚಿಂಚೋಳಿ, ಚಿತ್ತಾಪುರ್, ಸೇಡಂ ತಾಲೂಕಿನ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಸೀಮಿತವಾಗಿರುತ್ತೆ. ಜೊತೆಗೆ ಪರೀಕ್ಷೆಯ ದಿನಾಂಕ 6 ಏಪ್ರಿಲ್ 2019 ಶನಿವಾರದಂದು ಇದೆ. ಇಲ್ಲಿ ಅರ್ಹತೆ, ಮಕ್ಕಳಿಗೆ ಅರ್ಹತೆ ಅಂದರೆ ಸರ್ಕಾರದಿಂದ ಅಥವಾ ಸರ್ಕಾರದಿಂದ ಮಾನ್ಯತೆ ಪಡೆದ ಶಾಲೆಗಳಲ್ಲಿ 5ನೇ ತರಗತಿಯಲ್ಲಿ ಮಕ್ಕಳು ಓದ್ತಾ ಇರಬೇಕು. ಜೊತೆಗೆ ಅಪ್ಲಿಕೇಶನನ್ನು ಹಾಕುವಾಗ ನಮ್ಮ ನವೋದಯ ಸಮಿತಿಯ ಒಂದು ಫಾರಂ ಸಿಗತ್ತೆ, ಆ ಫಾರಮನ್ನು ತುಂಬಿ ಶಾಲೆಯ ಮುಖ್ಯೋಪಾಧ್ಯಾಯರಿಂದ ಅದನ್ನು ತುಂಬಿಸಿ ಅವರ ಹಸ್ತಾಕ್ಷರದ ಜೊತೆಗೆ ವಿದ್ಯಾರ್ಥಿ ಹಸ್ತಾಕ್ಷರ, ಪಾಲಕರ ಹಸ್ತಾಕ್ಷರ ದಿಂದ ಅದನ್ನು ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡ್ತಕ್ಕದ್ದು. ಜೊತೆಗೆ ಒಂದು ಫೋಟೋ ಇದ್ದರೆ ಸಾಕು. ಜೊತೆಗೆ ಅವರಿಗೆ SMS ಗಾಗಿ ಮತ್ತು ಅವರಿಗೆ ಮಾಹಿತಿಗಾಗಿ ಒಂದು ಮೊಬೈಲ್ ಸಂಖ್ಯೆಯನ್ನು ಕೊಡಬೇಕಾಗತ್ತೆ. ವಿಶೇಷವಾಗಿ ಇವರಿಗೆ ಏನಾದರೂ ಸಹಾಯ ಬೇಕಾದಲ್ಲಿ ನಮ್ಮ ವಿದ್ಯಾಲಯ ಜವಾಹರ್ ನವೋದಯ ವಿದ್ಯಾಲಯ ಕೊರವಾರ್, ಅದಕ್ಕೆ ನೀವು ಫೋನನ್ನು ಮಾಡಬಹುದು. ಆನ್ಲೈನನ್ನು ಅಪ್ಲಿಕೇಶನ್ ತುಂಬುವ ಸ್ಥಳ ಆನ್ಲೈನ್ನಲ್ಲಿ ತುಂಬಿ ಎಲ್ಲಿಯಾದರೂ ತುಂಬಬಹುದು. ನಿಮ್ಮ ಮೊಬೈಲ್ನಲ್ಲಿ ತುಂಬಬಹುದು, ನಿಮ್ಮ ಮನೆಯಲ್ಲಿ ತುಂಬಬಹುದು, ಎಲ್ಲಿಯಾದರೂ ನಿಮ್ಗೆ ಎಲ್ಲಿ ಸಿಗತ್ತೆ ಅಲ್ಲಿ ನೀವು ಅದನ್ನು ತುಂಬಬಹುದು. ಜೊತೆಗೆ ಇದರ ವೆಬ್ ವಿಳಾಸ www.navodaya.gov.in ಮತ್ತು www.nvshq.org ಮತ್ತು www.jnvkalaburgi2.org ಇದರಲ್ಲಿ ನೀವು ತುಂಬಬಹುದು. ಆನ್ಲೈನ್ ಅರ್ಜಿ ಹಾಕುವಾಗ ಯಾವುದೇ ಕಾರಣದಿಂದ ನಿಮಗೆ ರಿಜಿಸ್ಟ್ರೇಷನ್ ಶುಲ್ಕ ಇರುವುದಿಲ್ಲ. ಜೊತೆಗೆ ಆಫ್ಲೈನ್ ಅಪ್ಲಿಕೇಶನ್ಗಳನ್ನು ಎಲ್ಲಿಯೂ ಯಾವ ತಾಲೂಕಿನ BO ಗಳಾಗಲಿ ಅಥವಾ ನಮ್ಮ ಶಾಲೆಯಲ್ಲಾಗಲಿ ಸ್ವೀಕರಿಸುವುದಿಲ್ಲ. ಒಟ್ಟಾರೆಯಾಗಿ ಎಲ್ಲರೂ ಆನ್ಲೈನ್ನಲ್ಲೇ ಅಪ್ಲಿಕೇಶನ್ನ ಹಾಕಬೇಕು. ಆದ ಕಾರಣ ಈ 3 ತಾಲೂಕಿನ ಪಾಲಕರಿಗೆ ಒಳ್ಳೆಯ ಅವಕಾಶ ಇದೆ. ಪ್ರತಿಭಾವಂತ ವಿದ್ಯಾರ್ಥಿಗಳು ದಯವಿಟ್ಟು ಆದಷ್ಟು ಬೇಗ ಹೆಚ್ಚಿನ ಸಂಖ್ಯೆಯಲ್ಲಿ ಆನ್ಲೈನನ್ನು ರಿಜಿಸ್ಟ್ರೇಷನ್ ಮಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಈಗ ಪುಟ್ಟದೊಂದು ವಿರಾಮ. ವಿರಾಮದ ನಂತರ ಇನ್ನಷ್ಟು ಸುದ್ದಿಗಳನ್ನು ನಿರೀಕ್ಷಿಸಿ. ರೈತರ ಸಾಲ ಮನ್ನಾ ಹಣ ಬಿಡುಗಡೆಯಲ್ಲಿ ಅವ್ಯವಹಾರ. ಕಲಬುರಗಿ ಡಿಸಿಸಿ ಬ್ಯಾಂಕ್ ಎದುರುಗಡೆ ಜವರ್ಗಿ ಯಾಗ, ರೈತರಿಂದ ಪ್ರತಿಭಟನೆ. ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಗುಲ್ಬರ್ಗಾ. ವಿಶ್ವಾಸಕ್ಕೆ ಮತ್ತೊಂದು ಹೆಸರೇ ಮಹಾಲಕ್ಷ್ಮಿ ಜುವೆಲ್ಲರ್ಸ್. ದೇವಾನಂದ್ ಸಾರಿ ಸೆಂಟರ್ ಹಲವು ವರ್ಷಗಳಿಂದ
ಕಲಬುರಗಿ ಮಹಾಜನತೆಯ ಭರವಸೆ ಗಳಿಸಿರುವ ರೇಷ್ಮೆ ಸೀರೆಗಳ ಅತಿದೊಡ್ಡ ಎಸಿ ಶೋರೂಮ್. ಹಬ್ಬಗಳು, ಮದುವೆ, ಉಪನಯನ ಹಾಗೂ ನಿಮ್ಮ ಮನೆಯ ಯಾವುದೇ ಶುಭ ಸಮಾರಂಭಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳಿಗೆ ದೂರದ ಬೆಂಗಳೂರು, ಹೈದರಾಬಾದ್ ನಂತಹ ನಗರಗಳಿಗೆ ಹೋಗುವ ಅಗತ್ಯವಿಲ್ಲ. ದೇವಾನಂದ್ ಸಾರಿ ಸೆಂಟರ್ ನೀಡುತ್ತಿದೆ ಎಕ್ಸ್ಕ್ಲೂಸಿವ್ ಸಿಲ್ಕ್ ಸಾರಿ ಕಲೆಕ್ಷನ್. ದೇವಾನಂದ್ ಸಾರಿ ಸೆಂಟರ್ ನಲ್ಲಿ ಈಗ ಮದುವೆ ಮುಂತಾದ ಶುಭ ಸಮಾರಂಭಗಳಿಗೆ ಬೇಕಾದ ವೆಡ್ಡಿಂಗ್ ಸಿಲ್ಕ್ ಸಾರೀಸ್, ಎಕ್ಸ್ಕ್ಲೂಸಿವ್ ಕಾಂಚೀವರಂ ಪ್ಯೂರ್ ಸಿಲ್ಕ್ ಸೀರೆಗಳು ವಿವಿಧ ವಿನ್ಯಾಸಗಳಲ್ಲಿ. ಕಾಂಚೀವರಂ ಸೇರಿದಂತೆ ಪ್ಯೂರ್ ಅರಣಿ ಸಿಲ್ಕ್, ಪ್ಯೂರ್ ಉಪ್ರಾ ಸಿಲ್ಕ್, ಮಲಾಯಿ ಸಿಲ್ಕ್ ಎಂದೇ ಹೆಸರಾದ ಸಾಫ್ಟ್ ಸಿಲ್ಕ್, ಪ್ಯೂರ್ ಧರ್ಮಾವರಂ ಸಿಲ್ಕ್, ಪ್ಯೂರ್ ಜೂಟ್ ಸಿಲ್ಕ್, ಫ್ಯಾನ್ಸಿ ಡಿಸೈನರ್ ಬನಾರಸ್ ಸೀರೆಗಳು, ಫ್ಯಾನ್ಸಿ ಡಿಸೈನರ್ ವರ್ಕ್ ಸ್ಯಾರೀಸ್, ಪ್ಯೂರ್ ಪೈಠಣಿ ಮತ್ತು ಗದ್ವಾಲ್ ಸಿಲ್ಕ್ ಸೀರೆಗಳು ಹಾಗೂ ಆಕರ್ಷಕ ಫ್ಯಾನ್ಸಿ ಸೂಪರ್ ನೆಟ್ ಸ್ಯಾರೀಸ್, ಸಾಂಪ್ರದಾಯಿಕ ಮೆರುಗು ನೀಡುವ ಇಲ್ಕಲ್ ಸೀರೆಗಳು ಹಾಗೂ ಬಗೆ ಬಗೆಯ ಸೀರೆಗಳು. ಭೇಟಿ ಕೊಡಿ ದೇವಾನಂದ್ ಸಾರಿ ಸೆಂಟರ್, ಕಾಮತ್ ಹೋಟೆಲ್ ಹಿಂದುಗಡೆ, ಸೂಪರ್ ಮಾರ್ಕೆಟ್ ಕಲಬುರಗಿ. ದೂರವಾಣಿ 0847226159. ಲಗೇಜ್ ಶಾಪಿ ಉತ್ತರ ಕರ್ನಾಟಕದಲ್ಲಿಯೇ ಮೊಟ್ಟ ಮೊದಲ ಬೃಹತ್ ಲಗೇಜ್ ಶೋರೂಮ್ ಪ್ರಥಮ ಬಾರಿ ನಿಮ್ಮ ನಗರ ಗುಲ್ಬರ್ಗಾದಲ್ಲಿ. ವಿಐಪಿ ಅಲ್ಫಾ, ಸ್ಕೈ ಬ್ಯಾಗ್ಸ್, ಅರಿಸ್ಟೋಕ್ರಾಟ್, ಫಾಸ್ಟ್ ಟ್ರ್ಯಾಕ್, ವೈಲ್ಡ್ ಕ್ರಾಫ್ಟ್, ಬ್ಯಾಗಿಟ್, ಕೆಪ್ರಸಿ, ವಿಕ್ಟೋರಿ ನಾಕ್ಸ್ ಡೀಲರ್ಶಿಪ್ ಹೊಂದಿವೆ. ಲಗೇಜ್ ಶಾಪಿಯಲ್ಲಿ ಏರ್ ಬ್ಯಾಗ್ಸ್, ಟ್ರಾಲೀಸ್, ಸೂಟ್ ಕೇಸ್, ಬ್ರೀಫ್ ಕೇಸ್, ಸ್ಕೂಲ್ ಬ್ಯಾಗ್ಸ್, ಕಾಲೇಜ್ ಬ್ಯಾಗ್ಸ್, ಡಾಕ್ಯುಮೆಂಟ್ಸ್ ಬ್ಯಾಗ್ಸ್, ಕ್ಯಾಶ್ ಬ್ಯಾಗ್ಸ್, ವ್ಯಾಲೆಟ್ಸ್, ಟಿಫನ್ ಬ್ಯಾಗ್ ಗಳು ದೊರೆಯುತ್ತವೆ. ಮಹಿಳೆಯ ಆಫೀಸ್ ಬ್ಯಾಗ್ಸ್, ಮಹಿಳೆಯ ಹ್ಯಾಂಡ್ ಬ್ಯಾಗ್ಸ್, ಕಚ್ಚಸ್, ಮಹಿಳೆಯ ಲ್ಯಾಪ್ಟಾಪ್ ಬ್ಯಾಗ್ ಗಳು, ಇಂಪೋರ್ಟೆಡ್ ಲೇಡೀಸ್ ಹ್ಯಾಂಡ್ ಬ್ಯಾಗ್ ಗಳು ಹಾಗೂ ಮರುಮಗಳ ಕಲೆಕ್ಷನ್ ಗಳು, ಕಾಸ್ಮೆಟಿಕ್ ಪೌಚ್, ಟಾಯ್ಲೆಟರಿ ಕಿಟ್, ಮನಿ ಬೆಲ್ಟ್, ಪಾಸ್ಪೋರ್ಟ್ ಹೋಲ್ಡರ್ ನಂತಹ ಆಕ್ಸೆಸರಿಗಳು ನಮ್ಮಲ್ಲಿ ದೊರೆಯುತ್ತವೆ. ಪ್ರವಾಸಕ್ಕೆ ಅಗತ್ಯವಿರುವ ಎಲ್ಲಾ ಲಗೇಜ್ ಗಳು ಒಂದೇ ಸೂರಿನಡಿ ಸಂಪರ್ಕಿಸಿ ಲಗೇಜ್ ಶಾಪಿ, ವಿವಿ ಸಂಘ ಶಾಪಿಂಗ್ ಕಾಂಪ್ಲೆಕ್ಸ್, ವೆಟರ್ನರಿ ಆಸ್ಪತ್ರೆ ಎದುರುಗಡೆ, ಗುಲ್ಬರ್ಗಾ. ದೂರವಾಣಿ ಸಂಖ್ಯೆ 236333, ಮೊಬೈಲ್ ಸಂಖ್ಯೆ 9742136333. ಇಂಡಿಯಾಸ್ ಲಾರ್ಜೆಸ್ಟ್ ಫರ್ನಿಚರ್ ಬ್ರ್ಯಾಂಡ್ ನವೀನ್ ಯುವರ್ ಕಲಬುರಗಿ. ಗೋದ್ರೇಜ್ ಇಂಟೀರಿಯೋ, ಕಂಫರ್ಟ್ ಅಂಡ್ ವೆಲ್ ಡಿಸೈನ್ಡ್ ಫನ್ ಅಂಡ್ ಫಂಕ್ಷನಲ್ ಫರ್ನಿಚರ್ ಸೊಲ್ಯೂಷನ್ಸ್ ಫಾರ್ ಹೋಮ್ ಅಂಡ್ ಆಫೀಸ್, ಹಾಸ್ಪಿಟಲ್ಸ್ ಅಂಡ್ ಹೆಲ್ತ್ ಕೇರ್ ಎಸ್ಟಾಬ್ಲಿಷ್ಮೆಂಟ್ಸ್, ಎಜುಕೇಷನ್ ಅಂಡ್ ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ಸ್. ಫಾರ್ ಬೆಡ್ರೂಮ್, ಗೋದ್ರೇಜ್ ಇಂಟೀರಿಯೋ ಹ್ಯಾಸ್ ಮೆನಿ ಆರ್ಟಿಸ್ಟಿಕ್ ಕಾನ್ಸೆಪ್ಟ್ಸ್, ಬೆಡ್ಸ್, ಕಬೋರ್ಡ್ಸ್ ಅಂಡ್ ಆಕ್ಸೆಸರೀಸ್. ವಿ ಡಿಸೈರ್ ಟು ಸರ್ವ್ ಫಾರ್ ಯುವರ್ ಲಿವಿಂಗ್ ರೂಮ್. ಸೋಫಾಸ್, ಕಾಫಿ ಟೇಬಲ್ಸ್, ವಾಲ್ ಯೂನಿಟ್ಸ್, ಟಿವಿ ಟ್ರಾಲೀಸ್, ಒಕೇಶನಲ್ ಫರ್ನಿಚರ್ಸ್. ಡೆಕೋರ್ ಯುವರ್ ಹೋಮ್ ವಿತ್ ವೆಲ್ ಫರ್ನಿಶ್ಡ್ ಡೈನಿಂಗ್ ಟೇಬಲ್ಸ್, ಡೈನಿಂಗ್ ಚೇರ್ಸ್ ಅಂಡ್ ಕಿಡ್ಸ್ ಫರ್ನಿಚರ್ಸ್. ಶಟರ್ ಟೈಪ್ಸ್ ಕಿಚನ್ ಲೇಔಟ್ಸ್ ಅಂಡ್ ಆಕ್ಸೆಸರೀಸ್ ಫಾರ್ ಯುವರ್ ಕಂಫರ್ಟ್ ಕಿಚನ್ ಝೋನ್. ಮಾಡ್ಯುಲರ್ ಫರ್ನಿಚರ್ಸ್, ಕ್ಯಾಬಿನ್ ಫರ್ನಿಚರ್ಸ್, ಆಫೀಸ್ ಡೆಸ್ಕ್, ಮಲ್ಟಿಪರ್ಪಸ್ ಟೇಬಲ್ಸ್. ಗೋದ್ರೇಜ್ ಇಂಟೀರಿಯೋ ಪ್ರೆಸೆಂಟ್ಸ್ ವರ್ಲ್ಡ್ ಬೆಸ್ಟ್ ಮ್ಯಾಟ್ರಸಸ್, ಲೇಟೆಕ್ಸ್ ಮ್ಯಾಟ್ರಸಸ್, ಸ್ಪ್ರಿಂಗ್ ಮ್ಯಾಟ್ರಸಸ್, ವೈರ್ ಅಂಡ್ ಫೋಮ್ ಮ್ಯಾಟ್ರಸಸ್ ಅಂಡ್ ಬೆಡ್ ಆಕ್ಸೆಸರೀಸ್. ಗೋದ್ರೇಜ್ ಇಂಟೀರಿಯೋ, ಬಿಸೈಡ್ ಬಿಗ್ ಬಜಾರ್, ಕಲಬುರಗಿ. ಕಾಲ್ ಅಸ್ ಆನ್ ಎನಿ ಕ್ವೈರಿ 9000400458 ಆರ್ 9000099879. ವಿರಾಮದ ನಂತರ ಮತ್ತೊಮ್ಮೆ ಇನ್ಗುಲ್ಬರ್ಗ ವಾರ್ತೆಗಳಿಗೆ ಸ್ವಾಗತ. ಜೇವರ್ಗಿ ತಾಲೂಕಿನ ಯಾಳ್ವಾರ ಕೃಷಿ ಪತ್ತಿನ ಸಂಘದಲ್ಲಿ ಯಾಳ್ವಾರ ರೈತರ ಸಾಲ ಮನ್ನಾ ಹಣ ಬಿಡುಗಡೆ ಮತ್ತು ತಾಲೂಕಿನ ರೈತರ ಬೆಳೆ ವಿಮೆಯಲ್ಲಿ ಆದ ಅವ್ಯವಹಾರ ತನಿಖೆಗೆ ಒತ್ತಾಯಿಸಿ ಕಲಬುರಗಿಯ ಡಿಸಿಸಿ ಬ್ಯಾಂಕ್ ಕೇಂದ್ರ ಕಚೇರಿಯಲ್ಲಿ ರೈತರು ಪ್ರತಿಭಟನೆ ನಡೆಸಿದರು. ಸಾಲ ಬಾಧೆ ತಾಳಲಾರದೆ ವಿಷ ಸೇವಿಸಿ ರೈತನೋರ್ವ ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ನಾಚವಾರ ಗ್ರಾಮದಲ್ಲಿ ನಡೆದಿದೆ. ಜೇವರ್ಗಿ ತಾಲೂಕಿನ ಯಾಳ್ವಾರ ವಿಎಸ್ಎಸ್ಎನ್ ಬ್ಯಾಂಕಿನಲ್ಲಿ ಯಾಳ್ವಾರ ರೈತರು ಸಾಲ ಮನ್ನಾ ಆದ ದುಡ್ಡು ಇಲ್ಲಿಯವರೆಗೂ ಬಿಡುಗಡೆ ಮಾಡದೆ ರೈತರಿಗೆ ಅನ್ಯಾಯ ಮಾಡಲಾಗಿದೆ. ಈ ಕುರಿತು ಡಿಸಿಸಿ ಬ್ಯಾಂಕ್ನ ಜಿಲ್ಲಾ ವ್ಯವಸ್ಥಾಪಕರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನ ಆಗಿಲ್ಲ ಎಂದು ಪ್ರತಿಭಟನಾ ನಿರತರು ಆಕ್ರೋಶ ವ್ಯಕ್ತಪಡಿಸಿದರು. ವಿಎಸ್ಎಸ್ಎನ್ ಸಂಘದ ವ್ಯಾಪ್ತಿಗೆ ಬರುವ ಹಳ್ಳಿಗಳ ರೈತರ ಹೆಸರಿನಲ್ಲಿ ಆ ಸಂಘದ ಕಾರ್ಯದರ್ಶಿಗಳು ಸುಮಾರು 3 ಕೋಟಿಗಳ ಬೃಹತ್ತಾದ ಹಣವನ್ನು ಇವತ್ತು ರೈತರ
ಸಾಲದ ಹೆಸರಿನಲ್ಲಿ ರೈತರಿಗೆ ನೀಡಬೇಕಾದ ಸರ್ಕಾರದ ಸಾಲ ಮನ್ನಾ ಹಣದಲ್ಲಿ ರೈತರಿಗೆ ಬರಬೇಕಾದ ಎರಡು ಬೆಳೆ ವಿಮೆ ಹಣ, ರಬ್ಬಿ ಮತ್ತು ಖರೀಫ್ದ ಹಣ ಕೂಡ ಇವತ್ತು ಸುಮಾರು 3 ಕೋಟಿ ರೂಪಾಯಿ ಹಣವನ್ನು ಆ ಯಾಳವಾರ ಸಂಘದ ರೈತ ಸೇವಾ ಸಂಘದ ಕಾರ್ಯದರ್ಶಿಗಳು, ಡಿ ಸಿ ಸಿ ಬ್ಯಾಂಕಿನ ಗುಲ್ಬರ್ಗ ಜಿಲ್ಲೆಯ ಅಧಿಕಾರಿಗಳ ಹಾಗೂ ಜೇವರ್ಗಿ ಡಿ ಸಿ ಸಿ ಬ್ಯಾಂಕಿನ ಅಧಿಕಾರಿಗಳ ಒಂದು ಕೈವಾಡದಿಂದ ಇವತ್ತು ರೈತರ ಹೆಸರಿನಲ್ಲಿ ಅವರ ಪಾಣಿಗಳ ಮೇಲೆ, ಅವರ ಫೇಕ್ ಐ ಡಿಗಳ ಮೇಲೆ, ಅವರ ಹೆಸರಿನಲ್ಲಿ ಬಳ್ಳು ಹತ್ತಿ ಇವತ್ತು ಸುಮಾರು 3 ಕೋಟಿ ರೂಪಾಯಿ ಹಣವನ್ನು ಎತ್ತಿ ಹಾಕಿ ಪರಾರಿಯಾಗಿದ್ದಾರೆ. ತಕ್ಷಣವೇ ಈ ವಾರದಲ್ಲಿ 2-3 ದಿನದಲ್ಲಿ ಅವರ ಹಣ ರೈತರಿಗೆ ಮುಟ್ಟುವಂತಾಗಬೇಕು ಮತ್ತು ಈ ತಪ್ಪು ಈ ಕೃತ್ಯವನ್ನು ಎಸಗಿರುವಂಥ ಆ ಕಾರ್ಯದರ್ಶಿ, ಡಿ ಸಿ ಸಿ ಬ್ಯಾಂಕ್ ಜೇವರ್ಗಿ ಶಾಖೆಯ ಎಲ್ಲ ಸಿಬ್ಬಂದಿ ಮತ್ತು ಕಲಬುರಗಿಯ ವ್ಯವಸ್ಥಾಪಕ ನಿರ್ದೇಶಕರು ಎಲ್ಲರೂ ಇವತ್ತು ಈ ಅಕ್ರಮದಲ್ಲಿ ಭಾಗಿಯಾದಂಥ ಎಲ್ಲರ ವಿರುದ್ಧ ಇವತ್ತು ಸರ್ಕಾರ ಕಠಿಣ ಕ್ರಮ ಜರುಗಿಸಿಕೊಂಡು. ಈ ಸಂದರ್ಭದಲ್ಲಿ ಇಬ್ರಾಹಿಂ ಪಟೇಲ್, ರಾಜಾ ಪಾಟೀಲ್, ನಾಗರಾಜ್ ಸಜ್ಜನ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಸಾಲ ಬಾಧೆ ತಾಳಲಾರದೆ ವಿಷ ಸೇವಿಸಿ ರೈತನೋರ್ವ ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ನಾಚವಾರ ಗ್ರಾಮದಲ್ಲಿ ನಡೆದಿದೆ. 35 ವರ್ಷದ ವಿಶ್ವನಾಥ್ ರೆಡ್ಡಿ ಕ್ರಿಮಿನಾಶಕ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನಾಚವಾರ ಗ್ರಾಮದಲ್ಲಿ 1.5 ಎಕರೆ ಜಮೀನು ಹೊಂದಿದ್ದ ವಿಶ್ವನಾಥ್ ರೆಡ್ಡಿ ಕೃಷಿ ಚಟುವಟಿಕೆಗಾಗಿ ಖಾಸಗಿ ಮತ್ತು ಬ್ಯಾಂಕ್ನಲ್ಲಿ ಸಾಲ ಪಡೆದಿದ್ದರು ಎಂದು ತಿಳಿದು ಬಂದಿದೆ. ಆದರೆ ಸಮರ್ಪಕವಾದ ಮಳೆ ಬೆಳೆ ಇಲ್ಲದ ಕಾರಣ ಪಡೆದ ಸಾಲ ಮರುಪಾವತಿ ಮಾಡಲು ಆಗದೆ ಭಾನುವಾರ ಸಂಜೆ ಕ್ರಿಮಿನಾಶಕ ಸೇವನೆ ಮಾಡಿದ್ದರು. ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆ ದಾಖಲಿಸಲಾಗಿತ್ತು, ಆದರೂ ಸಹ ಚಿಕಿತ್ಸೆ ಫಲಕಾರಿಯಾಗದೆ ನಿಧನ ಹೊಂದಿದ್ದಾರೆ. ಈ ಕುರಿತು ಸೇಡಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಲಬುರಗಿ ಹಾಗೂ ಸ್ಪರ್ಶ ಕುಷ್ಠರೋಗ ನಿರ್ಮೂಲನಾ ಕಾರ್ಯಕ್ರಮದ ಸಹಯೋಗದಲ್ಲಿ ಕುಷ್ಠರೋಗ ಮತ್ತು ಪತ್ತೆ ಹಚ್ಚುವ ಆಂದೋಲನವನ್ನು ಅಕ್ಟೋಬರ್ 22 ರಿಂದ ನವೆಂಬರ್ 4 ರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ ಡಾಕ್ಟರ್ ಎಂ ಕೆ ಎಂ ಮುನಿರಾಜು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇದರಿಂದ ಆಗತಕ್ಕಂಥ ಅನಾಹುತ ಏನಂತಂದ್ರೆ ಹ್ಯಾಂಡಿಕ್ಯಾಪ್ ಆಗ ವಿಕಾರವಾದ ಕೈಗಳು ಮತ್ತು ಕಾಲುಗಳಲ್ಲಿ ಊನಾಗ್ತಕ್ಕಂಥ ಇದನ್ನು ತಪ್ಪಿಸೋದೇ ನಮ್ಮ ಗುಣಿಯಾಗಿ ಇದನ್ನು ತಪ್ಪಿಸ್ಲಿಕ್ಕೆ ಈ ಪ್ರಯತ್ನ ಮಾಡ್ತಾಯಿದ್ವಿ. ಮತ್ತು ಈ ರೋಗ ಉಲ್ಬಣ ಆಗಬಾರ್ದು, ಬೇರೆಯವ್ರಿಗೆ ರೋಗದಿಂದ ನರಳತಕ್ಕಂಥ ಜನಗಳಿಂದ ಬೇರೆಯವರಿಗೆ ರೋಗ ಹರಡಬಾರ್ದು, ಇದನ್ನು ನಿಯಂತ್ರಿಸಬೇಕು. ಹೀಗಾಗಿ ನಿಯಂತ್ರಿಸಿ ಈ ರೋಗವನ್ನು ನಮ್ಮ ಜನ ಸಮೂಹದಿಂದ ಓಡಿಸ್ಬೇಕು ಅಂದ್ಬಿಟ್ಟು ಉದ್ದೇಶ ಇಟ್ಕೊಂಡಿದ್ದೀವಿ. ನವೆಂಬರ್ 2, 2019 ಇಸವಿಗೆ ಈ ನಿರ್ಮೂಲನ ಆಗಬೇಕನ್ಬಿಟ್ಟು ಉದ್ದೇಶ ಇಟ್ಕೊಂಡಿದ್ದೀವಿ. 2019 ಸರ್ ನಿರ್ಮೂಲನ ಆಗಬೇಕು ಅಂತ. ಮುಕ್ತ ಮಾಡಬೇಕು ಅಂದ್ಬಿಟ್ಟು ಏಮಿದೆ ಗುರಿ. ಸೊ ಅದಕ್ಕೆ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾವು ಏನು ಮಾಡ್ತೀವಿ ಸರ್ ಅಂದರೆ ನವೆಂಬರ್ 2 ಪ್ರತಿದಿನ ಗ್ರಾಮೀಣದಲ್ಲಿ 20 ಮನೆ ಮಾಡಬೇಕು, ನಗರದಲ್ಲಿ 25 ಮನೆ ಮಾಡಬೇಕು. ಅದಕ್ಕಾಗಿ ಒಂದು ತಂಡ ಮಾಡ್ತೀವಿ ಸರ್. ಅದರಲ್ಲಿ ಒಬ್ಬರು ಮಹಿಳೆ ಒಬ್ಬರು ಪುರುಷ ಇರ್ತಾರೆ. ಅವರು ನಮ್ಮ ಮನೆ ಮನೆ ಭೇಟಿ ಕೊಡ್ತಾರೆ. ಅವರು ಎಲ್ಲರಿಗೂ ಚೆಕ್ ಮಾಡಬೇಕು, ಎಕ್ಸಾಮಿನ್ ಮಾಡಿ ಯಾವುದೇ ಮಚ್ಚೆ ಇದ್ದರೆ ಮೈ ಮೇಲೆ ಇದ್ದರೆ ಅದನ್ನು ತಾವು ಜನರಲ್ಲಿ ತಾವು ನಾವು ಕಳ್ಕಳಿಯನ್ನು ಕೇಳ್ಕೊತಿದ್ದೆ, ನಿಮ್ಮ ಮಚ್ಚೆ ಇದ್ರೆ ಮುಂದೆ ಬಂದು ಹೇಳಿ ನಮಗೆ. ಅದನ್ನು ನಾವು ಪರೀಕ್ಷೆ ಮಾಡ್ತೀವಿ ತಜ್ಞ ವೈದ್ಯರಿಂದ ಅಥವಾ ನಮ್ಮಂಥ ಪರಿಣಿತರಿರೋ ಕಾರ್ಯಕರ್ತರಿಂದ ಅದನ್ನು ದೃಢೀಕರಿಸಿ ಅದಕ್ಕೆ ಕುಷ್ಠರೋಗ ಇದೆ ಅಂದರೆ ಟ್ರೀಟ್ಮೆಂಟ್ ಹಾಕ್ತೀವಿ, ಇಲ್ಲಾಂದರೆ ಅದಕ್ಕೆ ಏನು ಇಲ್ಲಪ್ಪ ಅಂದರೆ ಅದಕ್ಕೊಂದು ಚಿಕಿತ್ಸೆ ಕೂಡ ಪ್ರವೇಶ. ಅಫಜಲ್ಪುರ ತಾಲೂಕಿನ ಮಣ್ಣೂರು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತದ ಈ ಹಿಂದಿನ ಕಾರ್ಯದರ್ಶಿ ಅವ್ಯವಹಾರದಲ್ಲಿ ಭಾಗಿಯಾಗಿದ್ದು ಇವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ರೈತರ ಅಭಿವೃದ್ಧಿ ಸಂಘದ ವತಿಯಿಂದ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಕೊಡಬೇಕು
ನಂತರ ಮಾಧ್ಯಮದವರೊಡನೆ ಮಾತನಾಡಿದ ಪ್ರತಿಭಟನಾ ನಿರತರು ಈ ಹಿಂದೆ ಸಂಘದ ಕಾರ್ಯದರ್ಶಿಯಾಗಿದ್ದ ಬಸವರಾಜ ಬೋನೂರ್ ಅವರು ಅಧಿಕಾರದ ದುರುಪಯೋಗ ಮಾಡಿಕೊಂಡು ತಮ್ಮ ಮಗ ಜಗದೇವನನ್ನ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿಸಿ ಇನ್ನೋರ್ವ ಮಗನನ್ನು ಸಹಾಯಕನನ್ನಾಗಿ ನೇಮಕ ಮಾಡಿ ಸರ್ಕಾರದ ಹಾಗೂ ರೈತರ ಹಣವೆಲ್ಲ ರೂಟಿ ಮಾಡುತ್ತಿದ್ದರು. ಅವರ ಅಮಾನತಿಗೆ ಸರ್ವ ಸದಸ್ಯರು ಅಧ್ಯಕ್ಷನೊಳಗೊಂಡು ಒಪ್ಪಿಗೆ ಸೂಚಿಸಿದರು. ಅಮಾನತಗೊಳ್ಳದೆ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು. ಇದು ಕಾನೂನು ಬಾಹಿರವಾಗಿದೆ. ಈ ಮೂರು ಜನರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಸಂಘದ ಆಡಿಟ್ ಮಾಡಿಸಿ ತಕ್ಷಣದಿಂದಲೇ ಈ ಮೂವರನ್ನು ಅಮಾನತುಗೊಳಿಸಬೇಕು ಎಂದು ಒತ್ತಾಯಿಸಿದರು. ನಾಗೇಶ್ ಕೊಳ್ಳಿ ಜಿಲ್ಲಾ ಭೀಮಾರ್ಮಿ ಅಧ್ಯಕ್ಷರು ಮತ್ತು ವಕೀಲರು, ಇವತ್ತು ಅಫಜಲ್ಪುರ ತಾಲೂಕಿನ ಮಣೂರಿನ ಸಹಕಾರಿ ಪತ್ತಿನ ಬ್ಯಾಂಕಿನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಜಗದೇವಪ್ಪ ಬೇಣೂರ್ ಮತ್ತು ಅವರ ತಂದೆ ಬಸವರಾಜ್ ಬೇಣೂರ್ ಮತ್ತು ಅವರ ಸೋದರ ಕಾಶಿನಾಥ್ ಸೋದರ, ಇವರು ಮೂವರು ಕಲ್ತಿ ಮಣೂರದಲ್ಲಿರ್ತಕ್ಕಂಥ ಆ ಬ್ಯಾಂಕನ್ನೇ ಇವತ್ತು ಸರ್ಕಾರದ ಮತ್ತು ಕಾನೂನಿನ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಇವತ್ತು ಸುಮಾರು ಸಾವಿರಾರು ಕೋಟಿ ರೂಪಾಯಿ ಲಪ್ಟಾಯಿಸಿದ್ರ ಮುಖಾಂತರ ಸ್ವಂತ ತಮ್ಮ ಮನೆಯ ಬ್ಯಾಂಕಿನ ಹಾಗೆ ಇವತ್ತು ರೈತರಿಗೆ ಏನಪ್ಪ ಅಂತಾರೆ ಮೋಸ ಮಾಡಿದ್ರ ಜೊತೆಗೆ ತನ್ನ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಸಾಲ ಸೌಲಭ್ಯ ಸರ್ಕಾರದ ಸೌಲಭ್ಯಗಳನ್ನು ತನ್ನ ಮನೆಯ ಉಪಯೋಗಕ್ಕೆ ಇವತ್ತು ಒದಗಿಸಿಕೊಳ್ಳೋದ್ರ ಮುಖಾಂತರ ರೈತರಿಗೆ ಮೋಸ ಮಾಡಿ ವಂಚಿಸಿರುತ್ತಾರೆ. ಅಲ್ಲಿರ್ತಕ್ಕಂಥ ಕಾರಾಕುಟ್ಟ ಮಷೀನ್ ಆಗಲಿ, ರಾಶಿ ಮಾಡ್ತಕ್ಕಂಥ ಯಂತ್ರ ಆಗಲಿ ಮತ್ತು ಟ್ರ್ಯಾಕ್ಟರ್ ಆಗಲಿ, ಅಲ್ಲಿರ್ತಕ್ಕಂಥ ಸಾಗೋಣಿ ಕಟ್ಟಿಗೆಗಳು ಮತ್ತು ಸುಮಾರು ಟೀನ್ ಶೆಡ್ನಲ್ಲಿರ್ತಕ್ಕಂಥ ಪತ್ರಗಳು ಇವತ್ತೇನಪ್ಪ ಅಂದ್ರೆ ಸುಮ್ಮನೆ ರೈತರ ಹೆಸರು ಸೇರಿಸೋದ್ರ ಮುಖಾಂತರ ನಿಜವಾದ ರೈತನ ಹೆಸರು ಮತ್ತು ಅವನ ತಂದೆ ಹೆಸರು ಅಡ್ಡ ಹೆಸರು ಇವತ್ತೇನಪ್ಪ ಅಂತಂದ್ರೆ ಸೇರಿಸಲಾರದೆ ಇವತ್ತೇನಪ್ಪ ಅಂದ್ರೆ ತಾನೇ ಬಟ್ ಒತ್ತಿದ್ರ ಮುಖಾಂತರ ಸುಮಾರು ದುಡ್ಡುಗಳನ್ನು ಸಾಲ ಪಡೆಯೋದ್ರ ಮುಖಾಂತರ ತನ್ನ ಅಕೌಂಟಿಗೆ ಹಾಕಿಕೊಂಡು ರೈತರಿಗೆ ಮೋಸ ಮಾಡಿ ಏನಪ್ಪ ಅಂತಂದ್ರೆ ಆ ಸೌಲಭ್ಯ ತಾನೇ ಪಡೆದುಕೊಂಡು ಸಂಪೂರ್ಣ ಮನೋರದಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಬ್ಯಾಂಕಿಗೆ ಬರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೆ ಮೋಸ ಮಾಡಿದ್ದಾರೆ. ಇವತ್ತು ಅಲ್ಲಿರ್ತಕ್ಕಂಥ ಏನು ನಿರ್ದೇಶಕರು ಇವತ್ತು ಸುಮಾರು ಎರಡು ಬಾರಿ ಪ್ರೊಸ್ಟಿಂಗ್ ಮಾಡಿ ಇವತ್ತು ಕೂಡಲೇ ಅವರಿಗೆ ಏನಪ್ಪ ಅಂದ್ರೆ ಸೇವೆಯಿಂದ ವಜಾಗೊಳಿಸಬೇಕು, ಸಂಪೂರ್ಣವಾಗಿ ತನಿಖೆಯಾಗಿ ಇವತ್ತೇನಪ್ಪ ಅಂತಂದ್ರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಇವತ್ತು ಅವರಿಗೆ ಸರ್ಕಾರ ಜೈಲಿಗೆ ಘಟ್ಟಿಸ್ಕೊಳ್ತಕ್ಕ. ಬಂಧುಗಳೇ, ಗುಲ್ಬರ್ಗ ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನ ಮಣ್ಣೂರು ಪತ್ತಿನ ಸಹಕಾರ ಸಂಘದ ಕಾರ್ಯದರ್ಶಿ ಜಗದೇವ್ ಇವರು ಸರ್ಕಾರದಿಂದ ಬಂದಂಥ ರೈತರಿಗೆ ಬಂದಂಥ ಎಲ್ಲ ಅನುದಾನದ ದುಡ್ಡು ತಾನೇ ಸಹಿ ಮಾಡಿ ತೆಗೆದುಕೊಂಡಿದ್ದಾನೆ. ಸತ್ತವರ ಹೆಸರು ಮೇಲೆ ಕೂಡ ಸಹಿ ಮಾಡಿ ತೆಗೆದುಕೊಂಡಿದ್ದಾನೆ. ರೈತರಿಗೆ ಯಾವುದೂ ಸಾಲ ಸೌಲಭ್ಯ ಕೊಟ್ಟಿಲ್ಲ. ಈಗಾಗಲೇ ಗುಲ್ಬರ್ಗಾ ಜಿಲ್ಲೆ ಬರ ಪೀಡಿತ ದೇಶವಾಗಿದ್ದು ರೈತರು ಕಂಗಾಲಾಗಿದ್ದಾರೆ. ಕೂಡಲೇ ಜಗದೇವಪ್ಪನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಸೇವೆಯಿಂದ ವಜಾಗೊಳಿಸಬೇಕು ಅಂತ ಹೇಳಿ ಈ ಒಂದು ಪ್ರತಿಭಟನೆ ಮುಖಾಂತರ. ಈ ಪ್ರತಿಭಟನೆಯಲ್ಲಿ ನಾಗನಾಥ್ ಪಾಟೀಲ್, ನಾಗೇಶ್ ಕೊಳ್ಳಿ, ಬಾಬು ಬಿಲ್ವಾಟ್, ಗಡ್ಡೆಪ್ಪ ವಸ್ನಿರ್ಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ರೈಲ್ವೆ ಪೆನ್ಷನರ್ಸ್ ಅಸೋಸಿಯೇಷನ್ ವತಿಯಿಂದ ಮೂರನೇ ಹಣಕಾಸಿನ ವಾರ್ಷಿಕ ಸಭೆಯನ್ನ ಕಲಬುರಗಿ ನಗರದ ರೈಲ್ವೆ ಕಾಲೋನಿಯ ಗಣೇಶ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವೇದಿಕೆ ಮೇಲಿನ ಉಪಸ್ಥಿತ ಗಣ್ಯರು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದರು. ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಖಿಲ ಭಾರತ ನಿವೃತ್ತ ನೌಕರರ ಒಕ್ಕೂಟದ ರಾಷ್ಟ್ರೀಯ ಅಧ್ಯಕ್ಷರಾದ ವೈಎನ್ ಶಾಸ್ತ್ರಿ ಅವರು ಮಾತನಾಡಿದರು. रेलवे में सर्विस करके रिटायर हो गया, माँ बाप है उसका पेंशन मिल रहा है, इसका साथ हो रहे तो कोई बात नहीं, अगर माँ बाप नहीं है कोई देखने वाला नहीं है इसको कौन देखना, इसको कोई देखना, इसको पेंशन मिलना, पेंशन मिल रहा वो पेंशन कौन लाया कैसे मिल गया वो नहीं बोलता, सब सुनता चले जाता. ಮೈ ಫಸ್ಟ್ ಸೆವೆಂತ್ ಪೇ ಕಮಿಷನ್ ಮೇ ಕ್ಯಾ ಅನ್ಯಾಯ ಹೋಗಾ ಅಪ್ನೆ ಕೋ ಯೇ ಕ್ಯಾ 2.57 ಕ್ಯಾ ಹೈ ಕಿತ್ನಾ ಆದ್ಮಿ ಬೋಲ್ ಸಕ್ತಾ ಕಿಸ್ಕೋ ಮಾಲೂಮ್ ಹೈ ಪಹಲೆ 2.57 ಕ್ಯಾ ಕಹಾಂ ಸೇ ಆ ಗಯಾ 2.57 ಗವರ್ನಮೆಂಟ್ ಕೈಸಾ ದಿಯಾ ವೋ
क्या गलती करा, क्या अन्याय करा, कितना पेंशन को धोखा दिया गवर्नमेंट ने। अगर वो धोखा दिया बोले तो मालूम हो गए तो आप लड़ सकते, जब धोखा नहीं है बोले तो आप क्या कर सकते, क्या लड़ सकते। तो इसलिए धोखा हो गया बोल के बोलने वाले पे रहना, धोखा हो गया बोल के बोलने वाले रहे तो मालूम होता आपको क्या धोखा है इसके अंदर। ಬಳಿಕ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮಾನವೀಯ ಕಲ್ಯಾಣ ಟ್ರಸ್ಟ್ನ ಸೆಕ್ರೆಟರಿ ಮೊಹಮ್ಮದ್ ಬಿನ್ ಅಲಿ ಅವರು ಮಾತನಾಡಿದರು. ಹಮ್ ಏಕ್ ದಸ್ ಪಂದ್ರಹ ದೋಸ್ತ್ ಕ್ಲಾಸ್ಮೇಟ್ಸ್ ಔರ್ ಹಮ್ ಬಹುತ್ ಪುರಾನೆ ಲೋಗ್ ಹೈ ಮೈ ಆಜ್ ಸೆ ಪುರಾನೆ ಆಪ್ಕೋ 60-65 ಸಾಲ ಪೀಚೆ ಲೇಕೆ ಚಲ್ ರಹಾ ಹೂಂ ಜಿಸ್ಮೇ ಹಮಾರೆ ಡಾಕ್ಟರ್ ಮುರಳೀಧರ್ ಭೀ ಥೆ ವೋ ಭೀ ಹಮಾರೆ ಕ್ಲಾಸ್ಮೇಟ್ ಹೈ ಉನ್ಕಾ ಇಂತಕಾಲ್ ಹೋ ಗಯಾ ಡಾಕ್ಟರ್ ದೇವೇಂದ್ರಪ್ಪ ಡಾಕ್ಟರ್ ಎಂಎನ್ಎಸ್ಎಸ್ ಪಾಟೀಲ್ ಡಾಕ್ಟರ್ ರತ್ನಾಕರ್ ಗ್ಲೋಬಲ್ ಹಾಸ್ಪಿಟಲ್ ಕೆ ಪ್ರೆಸಿಡೆಂಟ್ ಬಲರಾಜು ಯಶೋದ ಹಾಸ್ಪಿಟಲ್ ಕೆ ಪ್ರೆಸಿಡೆಂಟ್ ಔರ್ ರೆಡ್ಡಿ ಮಿಡಿ ಸಿಟಿ ಕೆ ಪ್ರೆಸಿಡೆಂಟ್ ಎ ತಮಾಮ್ ದೋಸ್ತ ಡಾಕ್ಟರ್ ರೇಷ್ಮಿ ಜೋ ಹಿಂದೂಸ್ತಾನ್ ಕೆ ಪ್ರೆಸಿಡೆಂಟ್ ಕೆ ಆಂಖ್ ಕಾ ಆಪರೇಷನ್ ಕಿಯೇ ಥೆ ಟಾಟಾ ಕಾ ಆಪರೇಷನ್ ಕಿಯೇ ಥೆ ಎ ತಮಾಮ್ ಹಮಾರೆ ಮೆಂಬರ್ ಹೈ ಸಬ್ ಮಿಲ್ಕರ್ ಜೊ ಹೇ ವಿ ಹ್ಯಾವ್ ಜಾಯಿನ್ ಅವರ್ ಹೆಡ್ಸ್ ಟುಗೆದರ್. ಈ ಸಂದರ್ಭದಲ್ಲಿ ಎಸ್ಎನ್ಸಿ ರಾಮಕೃಷ್ಣಾಚಾರ್ಯ ಡಾಕ್ಟರ್ ಪುರುಷೋತ್ತಮ ರಾವ್ ಬಿವಿ ಕುಲಕರ್ಣಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಆಲ್ ಯೂನಿಯನ್ ಮತ್ತು ಅಸೋಸಿಯೇಷನ್ ಬಿಎಸ್ಎನ್ಎಲ್ ಜಿಲ್ಲಾ ಘಟಕದ ವತಿಯಿಂದ ಒಂದು ದಿನದ ಸಾಂಕೇತಿಕ ಧರಣಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಏನಪ್ಪ ಅಂತಂದ್ರೆ ಒಂದೇದ್ದು ಇಂಪ್ಲಿಮೆಂಟೇಷನ್ ಆಫ್ ಥರ್ಡ್ ಪಿ ಆರ್ ಸಿ ಇನ್ ಬಿ ಎಸ್ ಎನ್ ಎಲ್ ಫ್ರಮ್ 1/1/2017. ಎರಡನೇದ್ದು ಪೇಮೆಂಟ್ ಆಫ್ ಪೆನ್ಷನ್ ಫಂಡ್ ಆನ್ ಆಕ್ಚುಯಲ್ ಬೇಸಿಸ್ ಆಸ್ ಪರ್ ದ ಗೌರ್ಮೆಂಟ್ ಆಫ್ ಇಂಡಿಯಾ ಆರ್ಡರ್. ಮೂರನೇದ್ದು ಅಲೋಕೇಷನ್ ಆಫ್ 4G ಸ್ಪೆಕ್ಟ್ರಮ್ ಟು ಬಿ ಎಸ್ ಎನ್ ಎಲ್. ನಾಲ್ಕನೇದ್ದು ಪೆನ್ಷನ್ ರಿವಿಷನ್ ಫಾರ್ ಪೆನ್ಷನರ್ಸ್ ಆಫ್ ಬಿ ಎಸ್ ಎನ್ ಎಲ್. ಐದನೇದ್ದು ಆಮೇಲೆ ಲೆಫ್ಟ್ ಔಟ್ ಕೇಸಸ್, ಲೆಫ್ಟ್ ಔಟ್ ರೆಕಮೆಂಡೇಷನ್ಸ್ ಆಫ್ ಫಸ್ಟ್ ಪಿ ಆರ್ ಸಿ, ಸೆಕೆಂಡ್ ಪಿ ಆರ್ ಸಿ ಬಿ ಎಸ್ ಎನ್ ಎಲ್ನಲ್ಲಿ ಕೆಲವೊಂದು ಹಾಗೆ ಉಳಿದೆ ಇಂಪ್ಲಿಮೆಂಟ್ ಮಾಡಲಾರ್ದೆ, ಲೈಕ್ 30% ಸೂಪರ್ ಅನ್ವೇಷನ್ ಬೆನಿಫಿಟ್. ಈ ಪ್ರಮುಖವಾದ ಬೇಡಿಕೆಗಳನ್ನು ಅವರು ಈಡೇರಿಸ್ತೀನಿ ಅಂತ ಹೇಳ್ಕೊಂಡು ನಮಗೆ ಆಶ್ವಾಸನೆ ಕೊಟ್ಟಿದ್ದರು. ಈಗ ಲಾಸ್ಟ್ 8 ತಿಂಗಳಾದರೂ ಕೂಡ ಆ ಆಶ್ವಾಸನೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಯಾವುದೇ ಕ್ರಮ ಡಿ ಒ ಟಿಯಿಂದ ಆಗಲಿ ಮಿನಿಸ್ಟ್ರಿ ಆಫ್ ಕಮ್ಯುನಿಕೇಷನ್ನಿಂದ ಆಗಲಿ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಆದ್ದರಿಂದ ಇದೇ 16ರಂದು ಎಲ್ಲ ಆಲ್ ಇಂಡಿಯಾ ಯೂನಿಯನ್ಸ್ ಆಫ್ ಅಸೋಸಿಯೇಷನ್ಸ್ ಆ್ಯಂಡ್ BSNL ಲೀಡರ್ಸ್ ಸೇರಿ ನಾವು 16ನೇ ತಾರೀಕಿಗೆ ಒಂದು ನೋಟಿಸ್ ಕೊಟ್ಟಿದ್ವಿ. ಅದರ ಪ್ರಕಾರ ನಿನ್ನೆ ನಾವು ಪ್ರೆಸ್ ಕಾನ್ಫರೆನ್ಸನ್ನು ಮಾಡಿದ್ವಿ. ಇವತ್ತು ಧರಣಾ, ನಮ್ಮ ಬೇಡಿಕೆಗಳನ್ನು ಇನ್ನೂ ಈಡೇರಿಸದೇ ಇದ್ದರೆ 14ನೇ ತಾರೀಕು ನಾವು ದೇಶಾದ್ಯಂತ ರ್ಯಾಲಿಗಳನ್ನು. ಅಕ್ಟೋಬರ್ 26ರಿಂದ 29ರವರೆಗೆ 2 ದಿನಗಳ ಕಾಲ ಬೀದರ್ನಲ್ಲಿ ನಡೆದ ಅಖಿಲ ಭಾರತ ಕವಿತ್ರಿಯರ ಸಮ್ಮೇಳನದಲ್ಲಿ ಕಲಬುರಗಿಯ ಆಶಾದೇವಿ ಖೂಬಾ ಪ್ರಶಸ್ತಿಗೆ ಭಾಜನರಾಗಿದ್ದು ಅವರು ಇನ್ವಾಹಿನಿಯೊಂದಿಗೆ ತಮ್ಮ ಸಂತಸವನ್ನು ಹಂಚಿಕೊಂಡರು. ಸೈಡ್ ಲೇಟರ್ ನನ್ನ 4 ಪುಸ್ತಕಗಳು ಬಿಡುಗಡೆ ಆಗಿವೆ. ಅದರಲ್ಲಿ ಅವರು 2 ಕೊಟ್ಟಿದ್ದೀನಿ ಅವರಿಗೆ. ಇನ್ನು ಒಂದಂತೂ ನಂದು ಔಟ್ ಆಫ್ ಪ್ರಿಂಟ್ ಆಗಿದೆ, ಅದು ಆಧ್ಯಾತ್ಮ ಮತ್ತು ಮಹಿಳೆ. ಆ ಪುಸ್ತಕ ಈಗ ನನಗೆ ಸಿಗ್ತಾ ಇಲ್ಲ, ಮತ್ತೊಂದು ಸಲ ಬರೀಬೇಕು. ಈಗ ಇನ್ನು ಮುಂದೆ 2 ಪುಸ್ತಕಗಳನ್ನು ಬರಿತಾ ಇದ್ದೀನಿ. ಇದು ನಾನು ಯಾವುದೇ ರೀತಿ ಲಾಭಿ ಮಾಡಿಲ್ಲ, ಇಚ್ಛೆ ಪಟ್ಟಿಲ್ಲ. ಈ ಪ್ರಶಸ್ತಿ ಬಂದಿದ್ದು ಕೂಡ ನನಗೆ ತುಂಬ ಸಂತೋಷ ಅನಿಸಿದೆ. ಇದೇ ತರಹ
ಇನ್ನೂ ಅನೇಕ ಪ್ರಶಸ್ತಿಗಳಿವೆ. ಕಿತ್ತೂರ ರಾಣಿ ಚೆನ್ನಮ್ಮ ಪ್ರಶಸ್ತಿ ಪತ್ರಿಕಾ ಸಂಘದವರು, ಹುಬ್ಬಳ್ಳಿಯ ವಿಭಾಗದವರು December 31 ಹಮ್ಮಿಕೊಂಡಿದ್ದಾರೆ ಪತ್ರಿಕಾ. ಕಟ್ತಾ ಇದ್ದಾರೆ ಆ ಒಂದು ಸಂಘಟನೆ ಏನಾಗ್ತದೆ ಅಂತಂದರೆ ಎಲ್ಲರಿಗೂ ಎಜುಕೇಟೆಡ್ ಮಾಡ್ದಂಗೆ ಆಗ್ತಾ ಇದೆ, ಎಲ್ಲರಿಗೂ ತಿಳುವಳಿಕೆ ಕೂಡ ಬರ್ತಾ ಇರ್ತದೆ, ಎಲ್ಲ ಗೊತ್ತಾಗ್ತದೆ. ಅದು ಈಗಿನ ಇದರಾಗಲಿ ಬೇಕದು, ಎಷ್ಟೋ ಜನ ಅದನ್ನು ಮುಕ್ತಾಗಿ ಮನೆಯಲ್ಲೇ ಕುಂತಿದ್ದಾರೆ, ಅವ್ರಿಗೇನೂ ಗೊತ್ತಿಲ್ಲ ಹೊರಗಡೆ ಏನದ ಅಂತೇಳಿ, ಅವರಿಗೆಲ್ಲ ಒಳ್ಳೆ ಮಾರ್ಗನ ಸಿಗ್ತದೆ. ಅವ್ರಿಗೆ ನಿಮ್ಗೆ ಕರೆಕ್ಟ್ ಅದ ಹೆಂಗೆ ಅವನು ಏನು ಜಗಳ ಇಲ್ಲ ಮಾಡೋದು ಈಗ ಅವ್ ಇಷ್ಟು ರೊಕ್ಕದ ಮೇಲೆ ನೀವು ಮಕ್ಕಳಿಗೆ ದೊಡ್ಡ ಎಜುಕೇಶನ್ ಮಾಡ್ಲಿಕ್ಕೆ ಆಗುತ್ತಾ? ರಾಜ್ಯೋತ್ಸವಕ್ಕೆ ಒಂದೇ ಒಂದು ದಿನ ಬಾಕಿ ಇರುವಾಗ ರಾಜ್ಯೋತ್ಸವ ಪ್ರಶಸ್ತಿ ನೀಡಿಕೆ ಬಗ್ಗೆ ಯಾವುದೇ ಸುದ್ದಿ ಇಲ್ಲ, ಸಮಿತಿ ರಚನೆ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ, ನ್ಯಾಯಾಲಯದ ಮಾರ್ಗಸೂಚಿಗಳನ್ನ ಗಾಳಿಗೆ ತೂರಿ ತಮಗೆ ಬೇಕಾದವರಿಗೆ ಪ್ರಶಸ್ತಿ ನೀಡುವ ಶಂಕೆ ಬಂದಿದೆ. ಹೀಗೆಂದು ರಾಜ್ಯ ಭ್ರಷ್ಟಾಚಾರ ನಿರ್ಮೂಲನಾ ದಳದ ವಕ್ತಾರ ಪ್ರೊಫೆಸರ್ ಶಿವರಾಜ್ ಪಾಟೀಲ್ ಸುದ್ದಿಗೋಷ್ಠಿಯಲ್ಲಿ ಅನುಮಾನ ವ್ಯಕ್ತಪಡಿಸಿದ್ದರು. ರಾಜ್ಯೋತ್ಸವ ಪ್ರಶಸ್ತಿ ಪಟ್ಟಿ ಸಿದ್ಧಪಡಿಸುವ ಪ್ರಕ್ರಿಯೆಯಲ್ಲಿ ಅಧಿಕಾರದಲ್ಲಿರುವ ಸಮ್ಮಿಶ್ರ ಸರ್ಕಾರ ಪಾರದರ್ಶಕತೆ ತೋರುತ್ತಿಲ್ಲ. ಉಪಚುನಾವಣೆ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ November 1 ಬದಲು 5 ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಸಬೇಕು. ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಸಮರ್ಥವಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಮಂಡಳಿಗೆ ಪೂರ್ಣಾವಧಿ ಅಧ್ಯಕ್ಷರು ಬೇಕು. ಖಾಲಿ ಇರುವ 10,000 ಹೆಚ್ಚು ಹುದ್ದೆಗಳ ನೇಮಕಾತಿ ನಡೆಯದಿದ್ದರೆ ಮಂಡಳಿಗೆ ಪೂರ್ಣಾವಧಿ ಅಧ್ಯಕ್ಷರು ಬೇಕು. ಖಾಲಿ ಇರುವ 10,000 ಹೆಚ್ಚು ಹುದ್ದೆಗಳ ನೇಮಕಾತಿ ನಡೆದಿದ್ದರೆ ಮಂಡಳಿ ಎದುರು ನಿರಂತರ ಧರಣಿ ನಡೆಸಲಾಗುವುದು ಎಂದರು. ಉಪಚುನಾವಣೆಯಲ್ಲಿ ಹಣ ಹೆಂಡದ ಹೊಳೆ ಹರಿಯುತ್ತಿದ್ದು ಆಡಳಿತ ಪಕ್ಷಗಳು ಆಡಳಿತ ಯಂತ್ರದ ದುರುಪಯೋಗ ನಡೆಸಿಕೊಳ್ಳುತ್ತಿದೆ. ಚುನಾವಣಾ ಆಯೋಗ ನ್ಯಾಯಯುತವಾದ ಚುನಾವಣೆ ನಡೆಸಬೇಕು ಎಂದು ಆಗ್ರಹಿಸಿದ್ದರು. ಪಟ್ಟಿ ಕಳುಹಿಸಿ ಇವತ್ತು ಅಂತಿಮವಾದಂತಹ ಸಭೆ ನಡೆದು ನಾಳೆ ಪತ್ರಿಕೆಗಳಲ್ಲಿ ಸುದ್ದಿ ಪ್ರಕಟವಾಗಬೇಕಾಗಿತ್ತು, ಆದರೆ ದುರ್ದೈವಶಾತ್ ಇದುವರೆಗೆ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಯಾವುದೇ ಮಾಹಿತಿಗಳು ದೊರೆಯದೇ ಇರುವುದರಿಂದ ಕನ್ನಡ ಸಂಸ್ಕೃತಿ ಇಲಾಖೆ ಒಂದು ಅಧ್ವಾನ ಇಲಾಖೆಯಾಗಿದೆ. ಕರ್ನಾಟಕದ ರಾಜ್ಯ ಮುಖ್ಯಮಂತ್ರಿಗಳು ಕರ್ನಾಟಕದ ಜನತೆಗೆ ಮತ್ತು ರಾಜ್ಯೋತ್ಸವ ಪ್ರಶಸ್ತಿ ಪಡೆಯುವಂಥ ಪುರಸ್ಕೃತರಾದಂಥ ವ್ಯಕ್ತಿಗಳನ್ನು ಅವಮಾನಿಸಿದ್ದಾರೆ. ಇದುವರೆಗೆ ಯಾವುದೇ ರೀತಿಯ ಒಂದು ನಿರ್ಣಯವನ್ನು ಕೈಗೊಳ್ಳದೇ ಇರುವಂಥದ್ದು ಕರ್ನಾಟಕ ರಾಜ್ಯೋತ್ಸವ ವ್ಯವಸ್ಥೆಗೆ ಮಾಡಿದಂಥ ಒಂದು ದೊಡ್ಡ ಅವಮಾನ ಆಗಿದೆ. ಮುಖ್ಯಮಂತ್ರಿಗಳು ಕೂಡಲೇ ನಿರ್ಣಯ ತೆಗೆದುಕೊಳ್ಳಬೇಕು. ತಮ್ಮ ಚುನಾವಣಾ ಪ್ರಕ್ರಿಯೆಯಲ್ಲಿ ಉಪಚುನಾವಣೆಯಲ್ಲಿ ಭಾಗವಹಿಸುವ ಕೆಲಸವನ್ನು ಬಿಟ್ಟು ಕೂಡಲೇ ಇವತ್ತು ತಮ್ಮ ಕಾರ್ಯವನ್ನು ನಿರ್ವಹಿಸಿ ನಾಳೆ ಪಟ್ಟಿಯನ್ನು ಅಂತಿಮಗೊಳಿಸಿ ಬಿಡುಗಡೆ ಮಾಡಬೇಕು. ಇಲ್ಲದಿದ್ದರೆ ಇದು ಒಂದು ಕರ್ನಾಟಕದ ರಾಜ್ಯೋತ್ಸವ ವ್ಯವಸ್ಥೆಗೆ ಒಂದು ದೊಡ್ಡದಾಗಿ ಇಡೀ ಕರ್ನಾಟಕದ ಇತಿಹಾಸದಲ್ಲೇ ಮೊದಲ ಮುಖ್ಯಮಂತ್ರಿ ಈ ಥರ ಅನೌಪಚಾರಿಕವಾಗಿ ಅಪಚಾರ ಮಾಡಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಈ ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಭ್ರಷ್ಟಾಚಾರ ನಿರ್ಮೂಲನಾ ದಳದ ಅಧ್ಯಕ್ಷ ಡಾಕ್ಟರ್ ಎಸ್ ಭದ್ರಶೆಟ್ಟಿ, ಜಾಕಿರ್ ಹುಸೇನ್ ಉಪಸ್ಥಿತರಿದ್ದರು. ಈಗ ಹವಾಮಾನ. ಕಲಬುರಗಿಯಲ್ಲಿಂದು ಗರಿಷ್ಠ 33 ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ 19 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ದಾಖಲಾಗಿತ್ತು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪ್ಲಾಸ್ಟಿಕ್ ಬಳಕೆಯ ಕುರಿತು ನಗರದಲ್ಲಿ HKCCI ವತಿಯಿಂದ ಜಾಗೃತಿ ಕಾರ್ಯಕ್ರಮ ಆಯೋಜನೆ. ಪ್ಲಾಸ್ಟಿಕ್ ಕ್ಯಾರಿಬ್ಯಾಗ್ ತಯಾರಿಕಾ ಘಟಕದ ಮೇಲೆ ದಾಳಿ, 6 ಟನ್ ಪ್ಲಾಸ್ಟಿಕ್ ಜಪ್ತಿ. ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯಕ್ಕೆ ಆಗ್ರಹಿಸಿ November 1 ಪ್ರತ್ಯೇಕ ಧ್ವಜಾರೋಹಣಕ್ಕೆ ಸಿದ್ಧತೆ. ಕಲಬುರಗಿಯ ಜವಾಹರ್ ನವೋದಯ ವಿಶ್ವವಿದ್ಯಾಲಯದಲ್ಲಿ 2019 ಸಾಲಿನ ಪ್ರವೇಶಕ್ಕೆ ಅರ್ಜಿ ಆಹ್ವಾನ, ಅರ್ಜಿ ಸಲ್ಲಿಸಲು November 30 ಕೊನೆಯ ದಿನ. ರೈತರ ಸಾಲ ಮನ್ನಾ ಹಣ ಬಿಡುಗಡೆಯಲ್ಲಿ ಅವ್ಯವಹಾರ, ಕಲಬುರಗಿ ಡಿಸಿಸಿ ಬ್ಯಾಂಕ್ ಎದುರುಗಡೆ ಜೇವರ್ಗಿ ಯಾಳ್ವ ರೈತರಿಂದ ಪ್ರತಿಭಟನೆ. ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಗುವು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಂದನೆಗಳು.
ಗುಲ್ಬರ್ಗ ವಾರ್ತೆಗಳು. ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಗುಲ್ಬರ್ಗ. ಸಹ ಪ್ರಾಯೋಜಕರು ದೇವಾನಂದ್ ಸ್ಯಾರಿ ಸೆಂಟರ್, ಕಾಮತ್ ಹೋಟೆಲ್ ಹಿಂದುಗಡೆ, ಸುಪರ್ ಮಾರ್ಕೆಟ್ ಕಲಬುರ್ಗಿ, ಲಗೇಜ್ ಶಾಪಿ, ವಿವಿ ಸಂಘ ಶಾಪಿಂಗ್ ಕಾಂಪ್ಲೆಕ್ಸ್, ವೆಟರ್ನರಿ ಆಸ್ಪತ್ರೆ ಎದುರುಗಡೆ ಗುಲ್ಬರ್ಗ, ಗೋದ್ರೇಜ್ ಇಂಟೀರಿಯರ್ ಡಿಸೈನ್ ಬಿಗ್ ಬಜಾರ್ ಕಲಬುರ್ಗಿ. ಕಾಲ್ ಅಸ್ ಆನ್ ಎನಿ ಕ್ವೈರಿ. ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಗುಲ್ಬರ್ಗ. ವಿಶ್ವಾಸಕ್ಕೆ ಮತ್ತೊಂದು ಹೆಸರೇ ಮಹಾಲಕ್ಷ್ಮಿ ಜುವೆಲ್ಲರ್ಸ್. ದೇವಾನಂದ್ ಸಾರಿ ಸೆಂಟರ್, ಹಲವು ವರ್ಷಗಳಿಂದ ಕಲಬುರಗಿ ಮಹಾಜನತೆಯ ಭರವಸೆ ಗಳಿಸಿರುವ ರೇಷ್ಮೆ ಸೀರೆಗಳ ಅತಿದೊಡ್ಡ ಎಸಿ ಶೋರೂಮ್. ಹಬ್ಬಗಳು, ಮದುವೆ, ಉಪನಯನ ಹಾಗೂ ನಿಮ್ಮ ಮನೆಯ ಯಾವುದೇ ಶುಭ ಸಮಾರಂಭಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳಿಗೆ ದೂರದ ಬೆಂಗಳೂರು, ಹೈದರಾಬಾದ್ ನಂತಹ ನಗರಗಳಿಗೆ ಹೋಗುವ ಅಗತ್ಯವಿಲ್ಲ. ದೇವಾನಂದ್ ಸಾರಿ ಸೆಂಟರ್ ನೀಡುತ್ತಿದೆ ಎಕ್ಸ್ಕ್ಲೂಸಿವ್ ಸಿಲ್ಕ್ ಸಾರಿ ಕಲೆಕ್ಷನ್. ದೇವಾನಂದ್ ಸಾರಿ ಸೆಂಟರ್ ನಲ್ಲಿ ಈಗ ಮದುವೆ ಮುಂತಾದ ಶುಭ ಸಮಾರಂಭಗಳಿಗೆ ಬೇಕಾದ ವೆಡ್ಡಿಂಗ್ ಸಿಲ್ಕ್ ಸಾರೀಸ್, ಎಕ್ಸ್ಕ್ಲೂಸಿವ್ ಕಾಂಚೀವರಂ ಪ್ಯೂರ್ ಸಿಲ್ಕ್ ಸೀರೆಗಳು ವಿವಿಧ ವಿನ್ಯಾಸಗಳಲ್ಲಿ. ಕಾಂಚೀವರಂ ಸೇರಿದಂತೆ ಪ್ಯೂರ್ ಅರಣಿ ಸಿಲ್ಕ್, ಪ್ಯೂರ್ ಉಪ್ರಾ ಸಿಲ್ಕ್, ಮಲಾಯ್ ಸಿಲ್ಕ್ ಎಂದೇ ಹೆಸರಾದ ಸಾಫ್ಟ್ ಸಿಲ್ಕ್, ಪ್ಯೂರ್ ಧರ್ಮಾವರಂ ಸಿಲ್ಕ್, ಪ್ಯೂರ್ ಜೂಟ್ ಸಿಲ್ಕ್, ಫ್ಯಾನ್ಸಿ ಡಿಸೈನರ್ ಬನಾರಸ್ ಸೀರೆಗಳು, ಫ್ಯಾನ್ಸಿ ಡಿಸೈನರ್ ವರ್ಕ್ ಸ್ಯಾರೀಸ್, ಪ್ಯೂರ್ ಪೈಠಣಿ ಮತ್ತು ಗದ್ವಾಲ್ ಸಿಲ್ಕ್ ಸೀರೆಗಳು ಹಾಗೂ ಆಕರ್ಷಕ ಫ್ಯಾನ್ಸಿ ಸೂಪರ್ ನೆಟ್ ಸ್ಯಾರೀಸ್. ಸಾಂಪ್ರದಾಯಿಕ ಮೆರುಗು ನೀಡುವ ಇಳ್ಕಲ್ ಸೀರೆಗಳು ಹಾಗೂ ಬಗೆ ಬಗೆಯ ಸೀರೆಗಳು. ಭೇಟಿ ಕೊಡಿ ದೇವಾನಂದ್ ಸಾರಿ ಸೆಂಟರ್, ಕಾಮತ್ ಹೋಟೆಲ್ ಹಿಂದುಗಡೆ, ಸೂಪರ್ ಮಾರ್ಕೆಟ್ ಕಲಬುರಗಿ. ದೂರವಾಣಿ 0847226159. ಲಗೇಜ್ ಶಾಪಿ ಉತ್ತರ ಕರ್ನಾಟಕದಲ್ಲಿಯೇ ಮೊಟ್ಟ ಮೊದಲ ಬೃಹತ್ ಲಗೇಜ್ ಶೋರೂಮ್ ಪ್ರಥಮ ಬಾರಿ ನಿಮ್ಮ ನಗರ ಗುಲ್ಬರ್ಗಾದಲ್ಲಿ. ವಿಐಪಿ ಅಲ್ಫಾ, ಸ್ಕೈ ಬ್ಯಾಗ್ಸ್, ಅರಿಸ್ಟೋಕ್ರಾಟ್, ಫಾಸ್ಟ್ ಟ್ರ್ಯಾಕ್, ವೈಲ್ಡ್ ಕ್ರಾಫ್ಟ್, ಬ್ಯಾಗಿಟ್, ಕೆಪ್ರಸಿ, ವಿಕ್ಟೋರಿ ನಾಕ್ಸ್ ಡೀಲರ್ಶಿಪ್ ಹೊಂದಿವೆ. ಲಗೇಜ್ ಶಾಪಿಯಲ್ಲಿ ಏರ್ ಬ್ಯಾಗ್ಸ್, ಟ್ರಾಲೀಸ್, ಸೂಟ್ ಕೇಸ್, ಬ್ರೀಫ್ ಕೇಸ್, ಸ್ಕೂಲ್ ಬ್ಯಾಗ್ಸ್, ಕಾಲೇಜ್ ಬ್ಯಾಗ್ಸ್, ಡಾಕ್ಯುಮೆಂಟ್ಸ್ ಬ್ಯಾಗ್ಸ್, ಕ್ಯಾಶ್ ಬ್ಯಾಗ್ಸ್, ವ್ಯಾಲೆಟ್ಸ್, ಟಿಫನ್ ಬ್ಯಾಗ್ ಗಳು ದೊರೆಯುತ್ತವೆ. ಮಹಿಳೆಯ ಆಫೀಸ್ ಬ್ಯಾಗ್ಸ್, ಮಹಿಳೆಯ ಹ್ಯಾಂಡ್ ಬ್ಯಾಗ್ಸ್, ಕ್ಲಚಸ್, ಮಹಿಳೆಯ ಲ್ಯಾಪ್ಟಾಪ್ ಬ್ಯಾಗ್ ಗಳು, ಇಂಪೋರ್ಟೆಡ್ ಲೇಡೀಸ್ ಹ್ಯಾಂಡ್ ಬ್ಯಾಗ್ ಗಳು ಹಾಗೂ ಮದುಮಗಳ ಕಲೆಕ್ಷನ್ ಗಳು, ಕಾಸ್ಮೆಟಿಕ್ ಪೌಚ್, ಟಾಯ್ಲೆಟರಿ ಕಿಟ್, ಮನಿ ಬೆಲ್ಟ್, ಪಾಸ್ಪೋರ್ಟ್ ಹೋಲ್ಡರ್ ನಂತಹ ಅಕ್ಸೆಸರಿಗಳು ನಮ್ಮಲ್ಲಿ ದೊರೆಯುತ್ತವೆ. ಪ್ರವಾಸಕ್ಕೆ ಅಗತ್ಯವಿರುವ ಎಲ್ಲಾ ಲಗೇಜ್ ಗಳು ಒಂದೇ ಸೂರಿನಡಿ ಸಂಪರ್ಕಿಸಿ ಲಗೇಜ್ ಶಾಪಿ, ವಿವಿ ಸಂಘ ಶಾಪಿಂಗ್ ಕಾಂಪ್ಲೆಕ್ಸ್, ವೆಟರ್ನರಿ ಆಸ್ಪತ್ರೆ ಎದುರುಗಡೆ ಗುಲ್ಬರ್ಗ. ದೂರವಾಣಿ ಸಂಖ್ಯೆ 236333, ಮೊಬೈಲ್ ಸಂಖ್ಯೆ 9742136333. ಇಂಡಿಯಾಸ್ ಲಾರ್ಜೆಸ್ಟ್ ಫರ್ನಿಚರ್ ಬ್ರ್ಯಾಂಡ್ ನವಿನಿವರ್ ಕಲಬುರಗಿ. ಗೋದ್ರೇಜ್ ಇಂಟೀರಿಯೋ, ಕಂಫರ್ಟ್ ಅಂಡ್ ವೆಲ್ ಡಿಸೈನ್ಡ್ ಫನ್ ಅಂಡ್ ಫಂಕ್ಷನಲ್ ಫರ್ನಿಚರ್ ಸೊಲ್ಯೂಷನ್ಸ್ ಫಾರ್ ಹೋಮ್ ಅಂಡ್ ಆಫೀಸ್, ಹಾಸ್ಪಿಟಲ್ಸ್ ಅಂಡ್ ಹೆಲ್ತ್ ಕೇರ್ ಎಸ್ಟಾಬ್ಲಿಷ್ಮೆಂಟ್ಸ್, ಎಜುಕೇಶನ್ ಅಂಡ್ ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ಸ್. ಫಾರ್ ಬೆಡ್ರೂಮ್, ಗೋದ್ರೇಜ್ ಇಂಟೀರಿಯೋ ಹ್ಯಾಸ್ ಮೆನಿ ಆರ್ಟಿಸ್ಟಿಕ್ ಕಾನ್ಸೆಪ್ಟ್ಸ್, ಬೆಡ್ಸ್, ಕಬೋರ್ಡ್ಸ್ ಅಂಡ್ ಆಕ್ಸೆಸರೀಸ್. ವಿ ಡಿಸೈರ್ ಟು ಸರ್ವ್ ಫಾರ್ ಯುವರ್ ಲಿವಿಂಗ್ ರೂಮ್. ಸೋಫಾಸ್, ಕಾಫಿ ಟೇಬಲ್ಸ್, ವಾಲ್ ಯೂನಿಟ್ಸ್, ಟಿವಿ ಟ್ರಾಲೀಸ್, ಒಕೇಶನಲ್ ಫರ್ನಿಚರ್ಸ್. ಡೆಕೋರ್ ಯುವರ್ ಹೋಮ್ ವಿತ್ ವೆಲ್ ಫರ್ನಿಶ್ಡ್ ಡೈನಿಂಗ್ ಟೇಬಲ್ಸ್, ಡೈನಿಂಗ್ ಚೇರ್ಸ್ ಅಂಡ್ ಕಿಡ್ಸ್ ಫರ್ನಿಚರ್ಸ್. ಶಟರ್ ಟೈಪ್ಸ್ ಕಿಚನ್ ಲೇಔಟ್ಸ್ ಅಂಡ್ ಆಕ್ಸೆಸರೀಸ್ ಫಾರ್ ಯುವರ್ ಕಂಫರ್ಟ್ ಕಿಚನ್ ಝೋನ್. ಮಾಡ್ಯುಲರ್ ಫರ್ನಿಚರ್ಸ್, ಕ್ಯಾಬಿನ್ ಫರ್ನಿಚರ್ಸ್, ಆಫೀಸ್ ಡೆಸ್ಕ್, ಮಲ್ಟಿಪರ್ಪಸ್ ಟೇಬಲ್ಸ್. ಗೋದ್ರೇಜ್ ಇಂಟೀರಿಯೋ ಪ್ರೆಸೆಂಟ್ಸ್ ವರ್ಲ್ಡ್ ಬೆಸ್ಟ್ ಮ್ಯಾಟ್ರಸಸ್, ಲೇಟೆಕ್ಸ್ ಮ್ಯಾಟ್ರಸಸ್, ಸ್ಪ್ರಿಂಗ್ ಮ್ಯಾಟ್ರಸಸ್, ವೈರ್ ಅಂಡ್ ಫೋಮ್ ಮ್ಯಾಟ್ರಸಸ್ ಅಂಡ್ ಬೆಡ್ ಆಕ್ಸೆಸರೀಸ್. ಗೋದ್ರೇಜ್ ಇಂಟೀರಿಯೋ, ಬಿಸೈಡ್ ಬಿಗ್ ಬಜಾರ್, ಕಲಬುರಗಿ. ಕಾಲ್ ಅಸ್ ಆನ್ ಎನಿ ಕ್ವೈರಿ 9004004458 or 9004598179.